ಪಾಪಿ ನೀತಿವಂತನಾಗುತ್ತಾನೆ. ಅಲ್ಲೆಲ್ಲೋಯ, ಯಾವಾಗ ಅವನ ಹೃದಯದಲ್ಲಿ ಯೇಸುವನ್ನ, ಸತ್ಯ ದೇವರನ್ನ ಅವನ ಹೃದಯದಲ್ಲಿ ನಂಬುವಾಗ ಅವನು ಯಾರಾಗಿರ್ತಾನೆ? ಪಾಪಿ ನೀತಿವಂತನಾಗುತ್ತಾನೆ, ದೇವರ ಮಗನಾಗುತ್ತಾನೆ, ಶಾಪಕಸ್ತನು ಆಶೀರ್ವಾದ ಉಳ್ಳದಂತ ವ್ಯಕ್ತಿಯಾಗಿ ಬದಲಾಗುತ್ತಾನೆ. ನಂಬಿಕೆಯಿಂದ ದೃಢವಾಗಿದ್ದಂತ ಅವನ ಜೀವನ, ಕತ್ತಲೆಯಾಗಿದ್ದಂತ ಅವನ ಜೀವನ ಬೆಳಕ. ಇವತ್ತು ನಿಮ್ಮ ಜೀವಿತದಲ್ಲಿ ಯಾವ ಕುರುಡು ಇದೆ ನಮಗೆ ಗೊತ್ತಿಲ್ಲ, ಯಾವ ಕತ್ತಲೆ ಇದೆಯೋ ನಮಗೆ ಗೊತ್ತಿಲ್ಲ. ಬಟ್ ಇವತ್ತು ಈ ಆರಾಧನೆಯಲ್ಲಿ ದೇವರನ್ನು ನಂಬುವಂತ ನಂಬಿಕೆಯಲ್ಲಿ ಆ ಕತ್ತಲೆಯು ಓಡಿ ಹೋಗುತ್ತೆ. ಪ್ರಾರ್ಥಿಸುತ್ತೇನೆ ತಂದೆಯೇ, ಸಮಯ ಬಹಳ ಕಡಿಮೆ ಇದೆ, ಆದರೂ ಸಗ ಕರ್ತನು ನಂಬಿಗಸ್ತನಾದ ದೇವರು ಸತ್ಯವಾಕ್ಯಕ್ಕೆ ಆಧಾರವಾಗಿ ರೋಮರ್ ಪತ್ರಿಕೆ 10:9-10 ನೋಡೋಣ. ಅದೇನೆಂದರೆ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು. ಸೊ ಇಲ್ಲಿ ಗಮನಿಸಬೇಕು, ಅಲ್ಲೆಲುಯ್ಯ, ಎರಡು ವಿಷಯವು ಎರಡು ವಾಕ್ಯಗಳು ತಿಳಿಸುತ್ತಾ ಇದೆ. ಅಲ್ಲೆಲುಯ್ಯ, ನಾವು ದೇವರ ಮಕ್ಕಳಾಗಿ ಆಗುವದಿಗೆ, ರಕ್ಷಣೆ ಹೊಂದುವುದಿಗೆ ಏನು ಮಾಡಬೇಕಂದ, ಯೇಸುವನ್ನ ನಮ್ಮ ಬಾಯಿಂದ ಅರಿಕೆ ಮಾಡಬೇಕು. ಅಲ್ಲೆಲುಯ್ಯ, ಪ್ರೈಸ್ ದಿ ಲಾರ್ಡ್. ಓದಮ್ಮ. ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು, ಸತ್ತವರ ಒಳಗಡೆಯಿಂದ ಎಬ್ಬಿಸಿದನು ಎಂಬುದಾಗಿ ಹೃದಯದಿಂದ ನೀ ನಂಬಿದರೆ ನಿನಗೆ ರಕ್ಷಣೆಯಾಗುವುದು. ಒಂದು ಬಾಯಿಂದ ಅರಿಕೆ ಮಾಡಬೇಕು, ಇನ್ನೊಂದು ಹೃದಯದಿಂದ ನಂಬಬೇಕು. ಅಲ್ಲೆಲುಯ್ಯ, ಪ್ರೈಸ್ ದಿ ಲಾರ್ಡ್. ಈ ಎರಡು ಕಾರ್ಯವು ಏನ್ ಮಾಡುತ್ತದೆ, ನಮಗೆ ರಕ್ಷಣೆಯನ್ನ, ಒಬ್ಬ ವ್ಯಕ್ತಿಗೆ ರಕ್ಷಣೆಯನ್ನ ಕೊಡುವಂಥದ್ದು ಯಾವುದು ಎಂಬುದಾಗಿ ಕೇಳುವಾಗ ಅರಿಕೆ ಮಾಡಬೇಕು. 10 ಓದಮ್ಮ. ಹೃದಯದಿಂದ ನಂಬುವುದರ ಮೂಲಕ ನೀತಿ ದೊರಕುತ್ತದೆ. ಪಾಪಿ ನೀತಿವಂತನಾಗುತ್ತಾನೆ. ಅಲ್ಲೆಲುಯ್ಯ, ಯಾವಾಗ ಅವನ ಹೃದಯದಲ್ಲಿ ಯೇಸುವನ್ನ, ಸತ್ಯ ದೇವರನ್ನ ಅವನ ಹೃದಯದಲ್ಲಿ ನಂಬುವಾಗ ಅವನು ಯಾರಾಗಿರ್ತಾನೆ? ಪಾಪಿ
Niti bandan agutane, Dewara makan agutane, sab kastano, asirwada ulladanta, vekti agi badal agutane. Bayinda arike madu daram. Bayinda adana arike madu dinda. Rakshane agutane. Rakshane agutane. Alleluia. Rudaya dalli nambu aga niti bandan agutane, bayinda adana arike madu aga, rakshane. Undu thane enbadagi. Undu Yohana patrike, undu ne adhyaya 9ne vakya. Bega odama. Nama papagalannu oppikondu arike madidare. Yen madbekandre nama papagalanna modalu maduvudu appa nan papi. Hallelujah. Stotra. Nama papagalanna arike madi. Athanu nambigastanu. Navu oppikolluvadadare. Atun nambigastanu niti vantanu agiruvadarinda niti vandanagi iruvadanta karana nama papagalannu kshamisi bittu. Hallelujah. Modalu yen madike navu helthuve kelavaru hoguvanda sandarbhadalli iruvaga avaru devaranna ondu sattina ariyade iddrunu saga ondu vele avarige prarthane maduvanta ondu situation alli hospital alli avaru ivattu nalayenu ಹೋಗುವಂತ ಒಂದು ಸಂದರ್ಭದಲ್ಲಿ ಅವರಿಗೆ ನಾವು ಪ್ರಾರ್ಥನೆ ಮಾಡಲಿಕ್ಕೆ ಹೋಗುವಾಗ ಒಂದು ಕಾರ್ಯ ಹೇಳಿ ಕೊಡುತ್ತೇವೆ ಏನು ನಿಮ್ಮ ಪಾಪಗಳನ್ನು ಅರಿಕೆ ಮಾಡ್ರಿ ಯೇಸು ಸ್ವಾಮಿ ಪಾಪದ ಪರಿಹಾರಿಯಾಗಿ ಈ ಭೂಮಿಗೆ ಇಳಿದು ಬಂದನು ಎಂಬುದಾಗಿ ನಂಬಿರಿ ನೀವು ನಂಬಿ ಅರಿಕೆ ಮಾಡುವಾಗ ಒಂದು ವೇಳೆ ಈ ಭೂಮಿಯನ್ನು ಬಿಟ್ಟರನು ನೀವು ಎಲ್ಲಿ ಹೋಗುತ್ತೀರಾ ಸ್ವರ್ಗಕ್ಕೆ ಹೋಗ್ತೀರಾ ಪರಲೋಕಕ್ಕೆ ಹೋಗ್ತೀರಿ ಮುಕ್ತಿಗೆ ಹೋಗ್ತಿರಿ ಇಲ್ಲದಿದ್ರೆ ನಿಮ್ಮ ಪಾಪದ ಸಂಪಲ ಮರಣ ನರಕ ಅದು ನರಕಕ್ಕೆ ಕರ್ಕೊಂಡು ಹೋಗುತ್ತದೆ ಕೆಲವರು ಅವರು ಸೈತಾನಂದ ಅವರು ಬಿಡುಗಡೆ ಒಂದು ಬೇಕಂದ್ರೆ ಅವರಿಗೆ ನಾವು ಹೇಳುತ್ತೇವೆ ನೀವು ಪಾಪಿ ಎಂಬುದಾಗಿ ಅರಿಕೆ ಮಾಡ್ರಿ ಯೇಸು ಸ್ವಾಮಿ ಇಡೀ ಜಗತ್ತಲ್ಲಿ ಪಾಪವಂದ ನನ್ನ ಬಿಡುಗಡೆ ಕೊಡುವುದಕ್ಕಾಗಿ ಪಾಪ ಕ್ಷಮಾಪಣೆ ಕೊಡುವುದಕ್ಕಾಗಿ ಪರಲೋಕ ಬಿಟ್ಟು ಭೂಮಿಗೆ ಇಳಿದು ಬಂದಂತ ಒಬ್ಬನೇ ದೇವರು ನೀನೆಂಬುದಾಗಿ ನಂಬುತ್ತೇನೆ ನಾನು ಪಾಪಿ ಎಂಬುದಾಗಿ ನನ್ನನ್ನು ಅರಿಕೆ ಮಾಡುತ್ತೇನೆ ನನ್ನ ಪಾಪವನ್ನು ಕ್ಷಮಿಸು ಎಂಬುದಾಗಿ ಅವರಿಗೆ ನಾವು ಹೇಳಿ ಕೊಡುವಾಗ ಅವರ ಮಂತ್ರ ಕಟ್ಟುಗಳು ಅವರ ಮಾಟದ ಕ್ರಿಯೆಗಳು ಅವರ ಸೈತಾನ ಕಟ್ಟುಗಳಿಂದ ಶಾಪಗಳ ಕಟ್ಟುಗಳಿಂದ ಅವರು ಬಿಡುಗಡೆ ಆಗಿ ಹಲ್ಲೆಲೂಯಾ ಬಿಡುಗಡೆ ಹೊಂದಿಕೊಳ್ಳುವುದಿಗೆ ಅದು ಮಾರ್ಗವಾಗುತ್ತದೆ ಅದನ್ನೇ ಹೇಳುತ್ತಾರಾನೆ ಅದೇ ಒಂದು ಯೋಹಾನ ಪತ್ರಿಕೆ 2ನೇ ಅಧ್ಯಾಯ 2ನೇ ವಾಕ್ಯ ಓದಮ್ಮ ಆತನು ನಮ್ಮ ಪಾಪಗಳನ್ನು ನಿವಾರಣೆ ಮಾಡುವ ಯಜ್ಞವಾಗಿದ್ದಾನೆ ಯೇಸು ಕ್ರಿಸ್ತನು ನಮ್ಮ ಪಾಪಗಳನ್ನು ನಿರ್ಮಾರ್ಣೆ ಮಾಡುವಂತ ಯಜ್ಞವಾಗಿದ್ದಾನೆ ನಮ್ಮ ಪಾಪಗಳನ್ನು ಮಾತ್ರ ಅಲ್ಲದೆ ನಮ್ಮ ಪಾಪಗಳನ್ನು ಮಾತ್ರ ಅಲ್ಲ ಸಮಸ್ತ ಲೋಕದ ಪಾಪಗಳನ್ನು ಸಹ ನಿವಾರಣೆ ಮಾಡುತ್ತಾನೆ ಸಮಸ್ತ ಲೋಕ ಪಾಪಗಳನ್ನ ಪರಿಹಾರ ಮಾಡುವಂತ ಲೋಕದ ರಕ್ಷಕನು ಯೇಸು ಕ್ರಿಸ್ತನು ಒಬ್ಬನೇ ಧೈರ್ಯವಾಗಿ ಹೇಳಬಹುದು ಮುಸ್ಲಿಂ ಆಗಿರಲಿ ಹಿಂದೂ ಆಗಿರಲಿ ಅನ್ಯನಾಗಿರಲಿ ಧೈರ್ಯವಾಗಿ ಹೇಳಬಹುದು ಅಪ್ಪ ಪಾಪವು ಪರಿಹಾರ ಯಾವ ಯಜ್ಞದಿಂದಲೂ ಆಗೋದಿಲ್ಲ ಅದಕ್ಕೆ ಯಜ್ಞವಾಗಿದಂತ ಯೇಸು ಕ್ರಿಸ್ತನಿಂದಲೇ ಮಾತ್ರ ಪಾಪ ಕ್ಷಮಾಪಣೆ ಸಿಗ್ತದೆ ನೀವು ಎಲ್ಲಿ ಹೋದರು ಪಾಪ ಕ್ಷಮಾಪಣೆ ಸಿಗೋದಿಲ್ಲ ನೀವು ಯಾರು ಬೇಕಾಗಿರಿ ನೀವು ಯಾರ ನಾನು ಹಿಂಬಾಲಿಸು ಆದ್ರೆ ನಿಮ್ ಪಾಪವಿಂದ ಶಾಪದಿಂದ ಬಿಡುಗಡೆ ಹೊಂದಿ ಪರಿಹಾರ ಸಿಗಬೇಕಾ ಅದಕ್ಕೆ ಒಬ್ಬನೇ ಪರಿಹಾರಿ ಆತನು ಯೇಸು ಕ್ರಿಸ್ತನು ಮಾತ್ರ ಹಲ್ಲೆಲೂಯಾ ಸೊ ಅರಿಕೆ ಮಾಡುವಾಗ ನಿತ್ಯವಂತನಾಗುತ್ತೇವೆ ಎಲ್ಲ ದಿವಸದಲ್ಲಿಯೂ ಎಲ್ಲ ಸಂದರ್ಭದಲ್ಲಿಯೂ ನಮ್ಮಲ್ಲಿ ಪಾಪ ಇಲ್ಲ ಎಂಬುದಾಗಿ ಹೇಳುವುದಾದ್ರೆ ನಮ್ಮನ್ನೇ ನಾವೇ ವಂಚಿಸಿಕೊಳ್ಳುತ್ತೇವೆ ಸತ್ಯವು ನಮ್ಮ ಒಳಗಡೆ ಇಲ್ಲ ಹಲ್ಲೆಲೂಯಾ ಐ ಆಮ್ ದಿ ಗ್ರೇಟ್ ನಾನು ಹೋಳಿ ನಾನು ಪರಿಶುದ್ಧನು ನನ್ನಲ್ಲಿ ಒಂದು ಪಾಪವೂ ಇಲ್ಲ ಎಂಬುದಾಗಿ ಹೇಳುವಾಗ ಅವರು ಸುಳ್ಳು ಹೇಳುತ್ತಾರೆ ಅವರನ್ನೇ ಅವರು ವಂಚಿಸಿಕೊಳ್ಳುತ್ತಾರೆ ದೇವರ ಬಲಿಯಲ್ಲಿ ಹೋಗಿ ನೀತಿವಂತನ ಬಲಿಯಲ್ಲಿ ಹೋಗಿ ತನ್ನ ಪಾಪಗಳನ್ನು ಅರಿಕೆ ಮಾಡಿ ಬಿಟ್ಟು ಬಿಡುವಾಗ ಅಲ್ಲಿ ಅವರು ನೀತಿವಂತನಾಗುತ್ತಾರೆ ಅವರ ಪಾಪಗಳು ಪರಿಹಾರ ಆಗುತ್ತದೆ ಇನ್ನೊಂದು ವಿಷಯ ಹೃದಯದಲ್ಲಿ ನಂಬಬೇಕಂತೆ ಹಲ್ಲೆಲೂಯಾ ಯೇಸು ಕ್ರಿಸ್ತನು ಒಬ್ಬನೇ ದೇವರು ಎಂಬುದಾಗಿ ನಂಬಬೇಕು ಯೇಸು ಕ್ರಿಸ್ತನು ಒಬ್ಬನೇ ಲೋಕದ ರಕ್ಷಕನು ಎಂಬುದಾಗಿ ನಂಬಬೇಕು ಯೇಸು ಕ್ರಿಸ್ತನಿಂದ ಎಲ್ಲವೂ ಸಾಧ್ಯ ಆತನಿಗೆ ಅಸಾಧ್ಯವಾದದ್ದು ಒಂದು ಇಲ್ಲ ಎಂಬುದಾಗಿ ನಂಬಬೇಕು ಈ ಸತ್ಯ ವಾಕ್ಯದಲ್ಲಿ ಬರೆದಿರುವಂತ ಪ್ರತಿಯೊಂದು ವಾಕ್ಯವು ಸತ್ಯವೇ ಎಂಬುದಾಗಿ ನಂಬಬೇಕು ಹಲ್ಲೆಲೂಯಾ ನಂಬುವಾಗ ಅವರಿಗೆ ಏನಾಗುತ್ತದೆ ರಕ್ಷಣೆ ಹೊಂದುತ್ತಾರೆ
ನಂಬುವಾಗ ಮಾತ್ರ ಅರ್ಪದ ಉತ್ಸವ ನಡೆಯುತ್ತಾರೆ. ಅಲ್ಲೆಲೂಯ. ಸಭೆಗೆ ಅರ್ಪದಗಳನ್ನು ಹುಡುಕೊಂಡು ಅನೇಕರು ಬರ್ತಾ ಇದ್ದಾರೆ. ಅರ್ಪದಕ್ಕಾಗಿ ಅನೇಕರು ಬರ್ತಾ ಇದ್ದಾರೆ, ಸುಖಕ್ಕಾಗಿ ಅನೇಕರು ಬರ್ತಾ ಇದ್ದಾರೆ, ಆಶೀರ್ವಾದಕ್ಕಾಗಿ ಅನೇಕರು ಬರ್ತಾ ಇದ್ದಾರೆ, ಬಿಡುಗಡೆಗಾಗಿ ಅನೇಕರು ಬರ್ತಾ ಇದ್ದಾರೆ. ಬಟ್ ನಂಬದೆ ಹೋಗುವುದಾದರೆ, ಅಲ್ಲೆಲೂಯ ಪ್ರೈಸ್ ಅಲ್ಲ, ಇಲ್ಲಿಂದ ಯಾವ ಅರ್ಪದ ಹೊಂದಿಕೊಂಡು ಹೋಗಲಿಗೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಮತ್ತೆ ಸುವಾರ್ತೆ 9:22 ವಾಕ್ಯ ಬಟ್ ಬಟ್ ಅಂತ ನಾನು ಓದಿ ತೋರಿಸ್ತೀನಿ. ಅಲ್ಲಿ ಯೇಸು ಹೇಳಿದಂತ ಮಾತು 9:22. ಆಗ ಯೇಸು ಹಿಂತಿರುಗಿ ಆಕೆಯನ್ನ ನೋಡಿ, ಒಂದು 12 ವರ್ಷ ರಕ್ತ ಕುಸುಂಬ ರೋಗದಲ್ಲಿ 12 ವರ್ಷ ರಾತ್ರಿ ಹಗಲು ಕಣ್ಣೀರು, 1 ವರ್ಷ 2 ವರ್ಷ ಅಲ್ಲ 12 ವರ್ಷ ವೇದನೆಯಲ್ಲಿ ಇದ್ದಂತ ಒಂದು ಹೆಂಗಸ್ಸಿಗೆ ಅವತ್ತು ಬಿಡುಗಡೆ ಸಿಕ್ಕಿತ್ತು. 12 ವರ್ಷ ದುಃಖಕ್ಕೆ ಆಕೆಗೆ ಸಂತೋಷ ಸಿಕ್ಕಿತ್ತು, 12 ವರ್ಷ ವೇದನೆಗೆ ಆಕೆಗೆ ಸುಖ ಸಿಕ್ಕಿತ್ತು. ಆ ಸುಖವು ಸಿಕ್ಕಿದಂತ ದಿವಸದಲ್ಲಿ ದೇವರು ಆಕೆ ನೋಡಿ ಏನು ಹೇಳ್ತಾರೆ, ಮಗಳೇ ಧೈರ್ಯವಾಗಿರು, ಮಗಳೇ ಧೈರ್ಯವಾಗಿರು, ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿತು. ನಂಬಿಕೆ ಸ್ವಸ್ಥ ಮಾಡಿತ್ತು. ಹಲ್ಲೆಲೂಯ. ನನ್ನಿಂದ ನಾನು ಅರ್ಪದ ಮಾಡುವುದಕ್ಕೆ ಸಕ್ತನು ಎಂಬುದಾಗಿ ನೀನು ನಂಬಿದೆಯಲ್ಲ, ಆ ನಂಬಿಕೆ ನಿನ್ನನ್ನು ಏನ್ ಮಾಡಿತ್ತು, 12 ವರ್ಷ ಕಣ್ಣೀರನ್ನ ಒರೆಸಿತ್ತು. ಹಲ್ಲೆಲೂಯ. ಈಗ ನಮ್ಮ ಜೀವಿತದಲ್ಲಿ ಎಷ್ಟು ವರ್ಷಗಳು ತೊಂದರೆಗಳು ಹೋರಾಟಗಳು ನಮ್ಮನ್ನ ಹಿಂಬಾಲಿಸ್ತಾ ಇದೆಯೋ ಗೊತ್ತಿಲ್ಲ. ಎಷ್ಟು ವರ್ಷಗಳು ಈ ಕಣ್ಣೀರಿಂದ ನನಗೆ ಬಿಡುಗಡೆ ಸಿಗ್ಲಿಲ್ಲ ಎಂಬುದಾಗಿ ಹೇಳುತ್ತೀರೋ ಗೊತ್ತಿಲ್ಲ. ಬಟ್ ಒಂದು ಹೃದಯದಲ್ಲಿ ಆ ಹೆಂಗಸಿಗೆ ಬಂದಂತ ನಂಬಿಕೆ ಬರುವುದಾದ್ರೆ ಇವತ್ತೇ ಅರ್ಪದ ನಡೆಯುವುದಕ್ಕೆ ತಡೆಯಿಲ್ಲ. ಅಲ್ಲೆಲೂಯ. ಪ್ರೈಸ್ ಅಲ್ಲ. ಮತ್ತೆ ಸುವಾರ್ತೆ 15:22 ನೀವು ಓದಿ ನೋಡುವುದಾದ್ರೆ ಒಂದು ತಾಯಿನ ನಂಬಿಕೆ ಮಗಳಿಗೋಸ್ಕರ ದೇವರ ಸನ್ನಿಧಾನದಲ್ಲಿ ಬಂದು ಆಕೆ ನಂಬಿಕೆಯಿಂದ ದೇವರ ಬಳಿಯಲ್ಲಿ ಕೇಳಿಕೊಳ್ಳುವಾಗ ದೇವರು ಆಕೆ ನೋಡಿ ಹೇಳ್ತಾ ಇದ್ದಾರೆ, ನಿನ್ನ ನಂಬಿಕೆ ನಿನ್ನ ಮಗಳನ್ನ ಸ್ವಸ್ಥಪಡಿಸಿತಿ, ಹೋಗು. ಅಲ್ಲೆಲೂಯ. ಇವತ್ತು ನೀವು ನಂಬ್ತಾ ಇದ್ದೀರಾ, ನಮ್ಮ ಮಕ್ಕಳು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ, ದೇವರ ವಾಕ್ಯ ಗೊತ್ತಿದ್ರು ವಾಕ್ಯದಲ್ಲಿ ನಡೀತಾ ಇಲ್ಲ. ನನ್ನ ಜನರು ಹೇಗೆ ಹೀಗೆ ಈ ರೀತಿಯಾಗಿ ಲೋಕದ ಜನರ ಸಂಗಡ ಬೆರೆದು ಇಂಥ ಒಂದು ಅಸಹ್ಯವಾದ ಕೃತ್ಯಗಳನ್ನ ಇವರು ಮಾಡಕ ಸಾಧ್ಯವೋ, ಹೇಗೆ ಸಾಧ್ಯ ಇವರು ಮಾಡುತ್ತಾ ಇದ್ದಾರೆ ಎಂಬುದಾಗಿ ಹೇಳಿಕೊಂಡು ತಿರುಗಾಡುವುದರಲ್ಲಿ ಏನು ಉಪಯೋಗ ಇಲ್ಲ. ಎಂತ ದುಷ್ಟನನ್ನು, ಎಂಥ ಕೆಟ್ಟವನನ್ನು, ಎಂಥ ಕೆಟ್ಟ ವ್ಯಕ್ತಿಯನ್ನು ರಕ್ಷಿಸಿ ಪರಿಶುದ್ಧನಾಗಿ ನೀತಿವಂತನಾಗಿ ನೀತಿವಂತನಾಗಿ ಬದಲಾಯಿಸುವುದಕ್ಕೆ ನನ್ನ ದೇವರಿಗೆ ಸತ್ಯ ಉಂಡು ಎಂಬುದಾಗಿ ಮಕ್ಕಳ ಕುರಿತಾಗಿ ದೇವರ ಸನ್ನಿಧಾನದಲ್ಲಿ ಬೇಡುವಂತ ವ್ಯಕ್ತಿಯ ಪ್ರಾರ್ಥನೆ ಕೇಳಲ್ಪಡುತ್ತದೆ. ಅಪ್ಪ ಹೇಳ್ತಾರೆ, ನಿನ್ನ ಪ್ರಾರ್ಥನೆ ನಿನ್ನ ನಂಬಿಕೆ ನಿನ್ನ ಮಕ್ಕಳನ್ನ ರಕ್ಷಿಸಿದೆ, ಸ್ವಸ್ಥ ಮಾಡಿದೆ. ಸ್ತೋತ್ರ. ಮತ್ತೆ ಸುವಾರ್ತೆ 17:20 ನೀವು ನೋಡುವಾಗ ಯೇಸು ಕ್ರಿಸ್ತನ ಸಂಗಡ ಇದ್ದು ಅಧಿಕಾರಗಳನ್ನ ಹೊಂದಿಕೊಂಡಂತ ಶಿಷ್ಯರು ಅಪನಂಬಿಕೆಯಿಂದ ಅಲ್ಲಿ ಒಂದು ಅರ್ಪದ ನಡೆದಿಲ್ಲ. ಹಲ್ಲೆಲೂಯ. ಸೇವಕರಾಗಿದ ನಂತರ ಸಹ ಅಪನಂಬಿಕೆ ಅನ್ನುವಂತ ವಿಷಯ ಬರುತ್ತದೆ. ಹಲ್ಲೆಲೂಯ. ಬೈಬಲ್ ಅನ್ನ 10 ಸತಿ ಓದಿ ಮುಗಿಸಿದೀನಿ, ಅಪನಂಬಿಕೆ ಬರಲ್ಲ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ, ಬರುತ್ತದೆ. ಸ್ತೋತ್ರ. ಆದ್ರೆ ಬರುವಾಗ ನಮ್ಮ ನಂಬಿಕೆಯನ್ನ ನಾವು ಏನ್ ಮಾಡಬೇಕು, ರಿವೀಲ್ ನಮ್ಮ ನಂಬಿಕೆಯನ್ನ ನಾವು ನಂಬಿಕೆಯ ಕಾರ್ಯದಲ್ಲಿ ಮತ್ತಷ್ಟು ನಮ್ಮನ್ನ ದೃಢಪಡಿಸಿಕೊಳ್ಳುವಂಥದ್ದು ಅವಶ್ಯವಾಗಿದೆ. ಶಿಷ್ಯರು ಬಂದು ಬರೀ ಕ್ಲಿಯರ್ ಆಗಿ ಕೇಳ್ತಾರೆ, ದೇವ್ರೆ ಯಾಕೆ ನಮ್ಮಿಂದ ನಡೆದಿಲ್ಲ, ಇದು ಯಾಕೆ ದೇವ್ರ ನಡೆದಿಲ್ಲ. ಅಪ್ಪ ಒಂದೇ ಮಾತು, ಹೋಗಲೇ ನಿನ್ನ ಹಬ್ಬ ನಂಬಿಕೆಯಿಂದ ಇದು ನಡೆದಿಲ್ಲ. ನಿನ್ನ ಅಪ್ಪ ನಂಬಿಕೆ, ನೀ ನಂಬಿಕೆಯಲ್ಲಿ ಅವನಿಗೆ ಪ್ರಾರ್ಥನೆ ಮಾಡಿಲ್ಲ. ನೀವು ನಂಬಿಕೆಯಲ್ಲಿ ಈ ಬೆಟ್ಟವನ್ನ ತಗೊಂಡು ನೀನು ಹೋಗಿ, ಸಾಸಿವೆ ಕಾಲಷ್ಟು ನಂಬಿಕೆ ಇದ್ರೆ ಸಾಕು, ಈ ಬೆಟ್ಟಕ್ಕೆ ನೀನು ಅಪ್ಪಣೆ ಕೊಡ್ಬೋದು, ಏ ಹೋಗಿ ನೀನು ಸಮುದ್ರದಲ್ಲಿ ಬೀಳಂದ್ರೆ ಬೀಳುತ್ತದೆ. ಹಾಗಾದ್ರೆ ಆ ನಾಳೆ ಬೆಳಗ್ಗೆ ಹತ್ರ ಇವತ್ತು ಹೋಗಿದ ಕೊಡಲೆ ಎಷ್ಟೋ ಬೆಟ್ಟಗಳಿದಾವೆ, ಅಲ್ಲಿ ಮುಂದೆ ಹೋಗಿ ನಿಂತ್ಕೊಂಡು ಅಪ್ಪಣೆ ಕೊಡ್ತೀನಿ, ಸಮುದ್ರದಲ್ಲಿ ಹೋಗು ಬೀಳು ಅಂತ ನೀವು ಹೇಳಬಹುದು, ಅದು ನಿಮ್ ನಂಬಿಕೆ. ಹಲ್ಲೆಲೂಯ. ಆದ್ರೆ ಬೆಟ್ಟದ ಹಾಗೆ ಗಟ್ಟಿಯಾಗಿ ಎಷ್ಟು ತೊಂದರೆಗಳು, ಎಷ್ಟು ಕಷ್ಟಗಳು, ಎಷ್ಟು ವೇದನೆಗಳು ಇದ್ರೂ ಸಗ ಅದನ್ನ ನೋಡಿ ನೀನು ಅಪ್ಪಣೆ ಕೊಡುವುದಾದ್ರೆ ಅದು ಹೋಗಿ ಸಮುದ್ರದಲ್ಲಿ ಬೀಳುತ್ತದೆ. ಹಲ್ಲೆಲೂಯ. ಪ್ರೈಸ್ ದೇವರ ನಾಮಕ್ಕೆ.
மகிமை உண்டாகலையே அல்ல அப்போஸ்தல கிருத்தைகளோ 14 அத்தியாய ஓதன இதனா 14 அத்தியாய 19 வாக்கிய நோறி வாக்கிய கேளுதா இருவாகலே ஒப்ப வெக்தி உலகட நம்பிக்கை அவனை ஜீவித்தவனா எந்த அற்புதவனா கொட்டித்து நோறி தருவாய அந்தியோக்கியதிந்தலு இகோனியதிந்தலு யூதரு வந்து ஜனரன்னு பிரேரேபிசி பவுலனன்னு கொல்லுவதற்கு கல்லெசெது ஓகே அப்போஸ்தலர் கிருத்திகள் 14 14 அத்தியாய 19 வாக்கியம் ஓதாதியா சாரி 9 வாக்கியம் ஓது மகளே நானே தப்பு பவுலனு ஆடுவ மாத்துகளன்னு பவுலனு மாத்நாடுவந்த மாத்துகளன்ன அவனு கிவிகட்டு கேளுத்திதனு ஒப்ப வெற்றி அவன் யார் உட்டிதிருந்த குண்டனு அவனு கிவி கொட்டு கேளுதானே பவுலன அவனன்னு பவுலன அவனன்னா ஸ்திரவாகி நோடி வாசியாகுவதற்கு இல்லி பாஸ்டர் பிரசங்கம் ஆடுதா இருவாகளே யார் பிரசங்கவன்னா கவனிஸ்தா இதார என்பதாகி ஒரு லிசனிங் ஸ்பிரிட் பிரசங்கிக்க உண்டு அல்லேலூயா ಇಲ್ಲಿ ಕಣ್ಣು ನನ್ನನ್ನ ನೋಡ್ತಾ ಇರುವಾಗಲೇ ನಿನ್ನ ಚಿಂತೆ ಎಲ್ಲೋ ಹೋಗುತ್ತೋ ಅಥವಾ ವಾಕ್ಯದ ಒಳಗಡೆ ನೀವು ಬಂದಿದ್ದೀರಿ ವಾಕ್ಯ ನಿಮ್ಮ ಒಳಗಡೆ ಹೋಗ್ತಾ ಇದೆ ಎಂಬುದಾಗಿಯೂ ನಮಗೆ ಗೊತ್ತಾಗ್ತದೆ ಅಲ್ಲೆಲ್ಲೋಯ್ಯ ಪ್ರೈಸ್ ಅಲ್ಲ ಸ್ತೋತ್ರ ಎಷ್ಟು ಜನ ಮನೆ ಮೇಲೆ ಆಲೋಚನೆಯಲ್ಲಿ ಇರ್ತದೋ ಗೊತ್ತಾಗ್ತದೆ ಇಲ್ಲದಿದ್ರೆ ಮನುಷ್ಯ ಮಾತ್ರ ಹೆಂಗಿದ್ದಾನೆ ಚಿಂತೆಯೆಲ್ಲ ಅಲ್ಲಿ ತಿರುಗಾಡ್ತಾ ಇದೆ ನಮಗೆ ಗೊತ್ತಾಗ್ತದೆ ಅಲ್ಲೆಲ್ಲೋಯ್ಯ ಪ್ರೈಸಲ್ಲ ಈಗ ಪೌಲನ್ನು ಪ್ರಸಂಗ ಮಾಡುತ್ತಾನೆ ಅನೇಕರಿಗೆ ಆದರೆ ಒಬ್ಬ ವ್ಯಕ್ತಿ ಆ ಪ್ರಸಂಗವನ್ನ ಗಮನ ಕೊಟ್ಟು ಕೇಳುವುದನ್ನ ಪೌಲ್ ನೋಡುತ್ತಾನೆ ವಾಸಿಯಾಗುವುದಕ್ಕೆ ಬೇಕಾದ ನಂಬಿಕೆಯು ವಾಸಿಯಾಗುವುದಕ್ಕೆ ಬೇಕಾದ ನಂಬಿಕೆಯು ಅವನಲ್ಲಿ ಉಂಟೆಂದು ತಿಳಿದು ಅವನಲ್ಲಿ ಉಂಟು ಎಂಬುದಾಗಿ ಪ್ರಸಂಗಿ ತಿಳಿದು ನಿನ್ನ ಕಾಲೂರಿ ನೆಟ್ಟಗೆ ನಿಂತುಕೋ ನೀನ್ ಕಾಲೂರಿ ನೆಟ್ಟಗೆ ನಿಂತುಕೋ ಎಂದು ಮಹಾಧ್ವನಿಯಿಂದ ಹೇಳಿದನು ಕೂಡಲೇ ಆ ಮನುಷ್ಯನು ಹಾರಿ ನಡೆದಾಡಿದನು ಕೂಡಲೇ ಆ ಕುಂಟನು ಹಾರಿ ನಡೆದಾಡಿದನು ಹಲ್ಲೆಲೂಯ ಪ್ರೈಸ್ ಅಲ್ಲ ಸರ್ ಬಿಡುಗಡೆ ಹೊಂದುವಂತ ಒಂದು ನಂಬಿಕೆ ವಾಕ್ಯವನ್ನ ಅವತ್ತು ತಾನೆ ಕೇಳ್ತಾ ಇದ್ದಾನೆ ಹಲ್ಲೆಲೂಯ ಕ್ರೈಸ್ತನಲ್ಲ ಮೊದಲೇ ಅದನ್ನ ಕೇಳಿದವನಲ್ಲ ಸ್ಟಿಲ್ ವಾಕ್ಯವು ಅವತ್ತು ತಾನೆ ಕೇಳುತ್ತಾನೆ ವಾಕ್ಯ ಪ್ರಸಂಗ ಮಾಡಲ್ಪಡುವಾಗ ಒಳಗಡೆ ಒಂದು ನಂಬಿಕೆ ಉಂಟಾಗ್ತದೆ ನಿರೀಕ್ಷೆ ಉಂಟಾಗ್ತದೆ ಪರಿಶುದ್ಧ ಆತ್ಮನು ಪ್ರಸಂಗಿ ಒಳಗಡೆ ಹೇಳ್ತಾನೆ ಇವನಿಗೆ ಇವತ್ತು ಅರ್ಪದ ಆಗಲೇಬೇಕು ಪ್ರೈಸ್ ಅಲ್ಲ ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ ಮಾರ್ಕಸು ವಾರ್ತೆ 10 ಅಧ್ಯಾಯ 52 ವಾಕ್ಯವನ್ನ ನೀವು ಓದಿ ನೋಡುವುದಾದ್ರೆ ಓದಮ್ಮ ಓದು ಮುಗಿಸಿ ಓದ್ಬಿಡಿ ಮುಂದೋಗೋಣ ಯೇಸು ಅವನಿಗೆ ಹೋಗು ನಿನ್ನ ನಂಬಿಕೆ ನನ್ನನ್ನು ಸ್ವಸ್ಥ ಮಾಡಿ ಅದೇ ಎಂದು ಹೇಳಿದನು ಒಂದು ಕುರುಡ ಪಿಚ್ಚೆಕಾರನು ಅವನು ಯಾವ ಕೆಲಸ ಮಾಡಿ ಸಂಪಾದನೆ ಮಾಡುವುದಕ್ಕೆ ಯೋಗ್ಯತೆ ಇಲ್ಲದಂತ ಒಬ್ಬ ವ್ಯಕ್ತಿ ಅನೇಕರ ಬಳಿಯಲ್ಲಿ ಬಿಚ್ಚೆ ಬೇಡಿ ಹೊಟ್ಟೆಯನ್ನ ತುಂಬಿಸಿಕೊಳ್ಳುವ ವ್ಯಕ್ತಿ ಅವನು ದೇವರಿಂದ ಅರ್ಪದ ಒಂದು ಬಿಟ್ಟ ಅವನು ದೇವರಿಂದ ಆಶೀರ್ವಾದ ಒಂದು ಬಿಟ್ಟ ಹೇಗೆ ಅನ್ನುವಂತ ಕೇಳುವುದಾದರೆ ನಂಬಿಕೆಯಿಂದಲೇ ಅಲ್ಲೆಲೂಯ ನಂಬಿಕೆಯಿಂದ ಕುರುಡಾಗಿ ಇದ್ದಂತ ಅವನ ಜೀವನ ಕತ್ತಲೆಯಾಗಿ ಇದ್ದಂತ ಅವನ ಜೀವನ ಬೆಳಕಾಯಿತು ಇವತ್ತು ನಿಮ್ಮ ಜೀವಿತದಲ್ಲಿ ಯಾವ ಕುರುಡು ಇದೆ ನಮಗೆ ಗೊತ್ತಿಲ್ಲ ಅಲ್ಲೆಲೂಯ ಯಾವ ಕತ್ತಲೆ ಇದೆಯೋ ನಮಗೆ ಗೊತ್ತಿಲ್ಲ ಬಟ್ ಇವತ್ತು ಈ ಆರಾಧನೆಯಲ್ಲಿ ದೇವರನ್ನ ನಂಬುವಂತ ನಂಬಿಕೆಯಲ್ಲಿ ಆ ಕತ್ತಲೆಯು ಓಡಿ ಹೋಗುತ್ತದೆ ಅಲ್ಲೆಲೂಯ ಕಣ್ಣುಗಳು ತೆರೆಯಲ್ಪಡುತ್ತದೆ ಅಪ್ಪ ಹೇಳ್ತಾ ಇದಾರೆ ಕುರುಡಾಗಿ ಬಂದಿರಬಹುದು ನೀ ಕತ್ತಲೆ ಉಳ್ಳವನಾಗಿ ಬಂದಿರಬಹುದು ಆದರೆ ಹೋಗುವಾಗ ಬೆಳಕನ್ನ ಹೊಂದಿಕೊಂಡವನಾಗಿ ಕಣ್ ತೆರೆಯಲ್ಪಟ್ಟವನಾಗಿ ಹೋಗು ಎಂಬುದಾಗಿ ದೇವರು ಕಲಿಸುತ್ತಾ ಇರುವುದನ್ನ ಅಲ್ಲಿ ನಾವು ನೋಡುತ್ತಾ ಇದ್ದೇವೆ ಎರಡನೇ ವಿಷಯ ಕ್ರಿಯೆಗಳು ಇಲ್ಲದೆ ಇದ್ರೂ ನಂಬಿಕೆ ರಚಿಸುತ್ತದೆ ಅಲ್ಲೆಲೂಯ ಸೊ ಸ್ಟಿಲ್ ಅಲ್ಲಿ ಕ್ರಿಯೆ ಇಲ್ಲ ಕ್ರಿಯೆ ತೋರಿಸುವುದಕ್ಕೆ ಏನಿಲ್ಲ ಅಂತ ಒಂದು ಸಿಚುವೇಶನ್ ಅಲ್ಲಿ ಸಗ ನಂಬಿಕೆಯು ರಚಿಸುತ್ತದೆ ಎಂಬುದಾಗಿ ನೋಡೋಣ ರೋಮರ್ ಪತ್ರಿಕೆ 4 ಅಧ್ಯಾಯ 5 ವಾಕ್ಯ ಆದರೆ ಯಾವನು ಪುಣ್ಯ ಕ್ರಿಯೆಗಳನ್ನು ಮಾಡಿದವನಾಗಿರದೆ ಕ್ರಿಯೆಗಳನ್ನ ಪುಣ್ಯ ಕ್ರಿಯೆಗಳನ್ನ ಮಾಡಿದವನಾಗಿ ಇಲ್ಲದೆ
ಪಾಪಾತ್ಮರನ್ನು ನೀತಿವಂತರೆಂದು ಪಾಪಾತ್ಮರನ್ನು ನೀತಿವಂತರೆಂದು ನಿರ್ಣಯಿಸುವ ಆತನಲ್ಲಿ ನಂಬಿಕೆ ಇಡುತ್ತಾನೋ ನಿರ್ಣಯಿಸುವಂತ ಆತನಲ್ಲಿ ನಂಬಿಕೆ ಇಡುತ್ತಾನೋ ಅವನ ನಂಬಿಕೆ ನೀತಿ ಎಂದು ಎನಿಸಲ್ಪಡುವ ಇಲ್ಲಿ ಗೌನಿಸಿರಿ ನನ್ನ ಪಾಪಿ ಸ್ಟಿಲ್ ಪಾಪಿಯಾಗಿದ್ದೀನಿ ನನ್ನಲ್ಲಿ ಯಾವ ಒಳ್ಳೆತನವೂ ಇಲ್ಲ ನನ್ನಲ್ಲಿ ಯಾವ ಒಳ್ಳೆತನವೂ ಇಲ್ಲ ಆದರೆ ನನ್ನನ್ನು ಒಳ್ಳೆಯವನಾಗಿ ಮಾಡುವುದಕ್ಕೆ ಯೋಗ್ಯತೆ ಉಳ್ಳದಂತ ಒಳ್ಳೆ ಯೇಸು ಕ್ರಿಸ್ತನ ಮೇಲೆ ನಾನು ನಂಬಿಕೆ ಇಡುತ್ತೇನೆ ಹಲ್ಲೆಲೂಯ ಸ್ಟಿಲ್ ಐ ಆಮ್ ದ ನನ್ ಬಿಂಗರ್ ನಾನು ಕುಡಿಯುತ್ತಾ ಇದ್ದೀನಿ ನಾನು ಇನ್ನೂ ಕುಟುಕುತನ ಬಿಟ್ಟಿಲ್ಲ ಬಟ್ ಕುಟುಕುತನವನ್ನ ಕುಡುಕುತನದಿಂದ ಬಿಡಿಸುವಂತ ದೇವರ ಮೇಲೆ ನಾನು ನಂಬಿಕೆ ಇಡುತ್ತೇನೆ ಹಲ್ಲೆಲೂಯ ಯಾವುದೋ ಒಂದು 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 ಸಿಚುವೇಶನ್ ಅಲ್ಲಿ ಒಂದು ಪಾಪದಲ್ಲಿ ನಾನು ಬಿಡುಗಡೆ ಹೊಂದದ ಹಾಗೆ ಕಟ್ಟಲ್ಪಟ್ಟಿದ್ದೀನಿ ಬಟ್ ನನ್ನ ಈ ನಾನು ಪರಿಶುದ್ಧನಾಗಿ ದೇವರ ಸನ್ನಿಧಾನಕ್ಕೆ ಬಂದಿಲ್ಲ ಆದರೆ ನನ್ನನ್ನು ಪರಿಶುದ್ಧ ಮಾಡುವಂತ ದೇವರನ್ನ ನಂಬುತ್ತೇನೆ ಎಂಬುದಾಗಿ ಅವನು ನಂಬುವಾಗ ಅವನ ನಂಬಿಕೆ ಅವನನ್ನು ಪರಿಶುದ್ಧನಾಗಿ ಆ ಪಾಪದಿಂದ ಅವನನ್ನು ಬಿಡುಗಡೆ ಹೊಂದಿದವನಾಗಿ ಆ ಪಾಪವನ್ನು ಜಯಿಸುವವನಾಗಿ ಅವನನ್ನು ಬದಲಾಯಿಸುತ್ತದೆ ಎಂಬುದಾಗಿ ವಾಕ್ಯ ನಮಗೆ ಹೇಳಿಕೊಡುತ್ತದೆ ಅದಕ್ಕೆ ಉದಾಹರಣವಾಗಿ ನಾನು ಹೇಳಕ್ಕೆ ಬಯಸುತ್ತೇನೆ ಲೂಕನ್ ಬರೆದ ಸುವಾರ್ತೆ 8:48 ವಾಕ್ಯವನ್ನು ನೀವು ಓದಿ ನೋಡುವಾಗ ಒಂದು ದುರಾಚಾರಿ ವಿಭಚಾರಿ ಆಕೆ ಸ್ಟಿಲ್ ವಿಭಚಾರಿಯಾಗೇ ಇದ್ದಾಳೆ ಬಟ್ ದೇವರ ಸಮಗಕ್ಕೆ ಓಡಿ ಬರ್ತಾಳೆ ಆಕೆ ಬಲದಿಂದ ಆ ಸಿಚುವೇಶನ್ ಇಂದ ಹೊರಗೆ ಬರುವುದಕ್ಕೆ ಆಕೆಗೆ ಆಗ್ಲಿಲ್ಲ ತಾನು ವಿಭಚಾರಿಯಾಗಿ ಇರುವಾಗಲೇ ದೇವರನ್ನ ಹುಡುಕೊಂಡು ಓಡಿ ಬರ್ತಾ ಇದ್ದಾಳೆ ಅಲ್ಲೆಲೂಯ ಓಡಿ ಬಂದು ಆತನ ಪಾದದಲ್ಲಿ ಬೀಳ್ತಾ ಇದ್ದಾಳೆ ಸುತ್ತಲೂ ಇರುವಂತ ಜನರು ಈಕೆ ಸ್ಟಿಲ್ ಆಕೆ ಇರುವಂತ ಪಾಪವನ್ನೇ ಹೇಳಿ ಆಕೆನ ದ್ವೇಷ ಮಾಡ್ತಾ ಇದ್ದಾರೆ ಆದ್ರೆ ಆಕೆ ಬರುವಾಗ ವಿಭಚಾರಿಯಾಗಿ ಬಂದ ಹೋಗುವಾಗ ಹೇಗೆ ಹೋಗಿದ್ಲು ಎಂಬುದಾಗಿ ನೋಡುವಾಗ ಆಶ್ಚರ್ಯ ಲೂಕನ್ ಬರೆದ ಸುವಾರ್ತೆ 8:48 ವಾಕ್ಯ ಓದಮ್ಮ ಆತನು ಆಕೆಗೆ ಆತನು ಆ ವಿಭಚಾರಿಗೆ ಮಗಳೇ ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿತ್ತು ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿತ್ತು ಸಮಾಧಾನದಿಂದ ಹಾಲೆಲೂಯಾ ನೀನು ಹೋಗುವಾಗ ಪಾಪಿಯಾಗಿ ಅಲ್ಲ ಪಾಪಿಯಾಗಿ ಬಂದಿ ಹೋಗುವಾಗ ಪರಿಶುದ್ಧನಾಗಿ ಕಲಿಬಿಲಿಯಲ್ಲಿ ಬಂದಿ ಹೋಗುವಾಗ ಸಮಾಧಾನ ಉಳ್ಳವಳಾಗಿ ಹೋಗು ಹಲ್ಲೆಲೂಯಾ ಪ್ರೈಸ್ ಅಲ್ಲ ಒಬ್ಬ ಸುಂಗದವನು ಪ್ರಾರ್ಥನೆ ನಮಗೆ ಗೊತ್ತಿದ್ದಂತ ವಿಷಯವೇ ಸುಂಗದವನು ಅವನು ಮಾತಾಡುವಾಗ ಹಂಗೆ ಮಾತಾಡ ದೇವರೇ ನನ್ನ ಪಾಪಿ ಅಪ್ಪ ಕಣ್ಣೆತ್ತಿ ನೋಡುವುದಕ್ಕೂ ಯೋಗ್ಯತೆ ಇಲ್ಲದಂತ ಪಾಪಿ ಅವನು ಪ್ರಾರ್ಥನೆ ಮಾಡುವುದಕ್ಕೆ ಪ್ರಾರಂಭಿಸುವಾಗ ಅವನು ಪಾಪಿಯಾಗಿದ್ದ ಹಲ್ಲೆಲೂಯಾ ಕೊರತೆ ಉಳ್ಳವನಾಗಿದ್ದ ಪಾಪವನ ಜಯಿಸುವುದಕ್ಕೆ ಬಲ ಇಲ್ಲದವನಾಗಿದ್ದ ದಾಸತ್ವದಲ್ಲಿ ಇದ್ದ ಆದ್ರೆ ಅವನ ಪ್ರಾರ್ಥನೆ ಮುಗಿಸಿದ ನಂತರ ವಾಕ್ಯ ಹೇಳುತ್ತದೆ ಅವನು ಪಾಪವನ್ನ ಜಯಿಸಿದಂತ ನೀತಿವಂತನಾಗಿ ಮನಕ್ಕೆ ಹಿಂತಿರುಗಿದ ಹಲ್ಲೆಲೂಯ ಸೊ ದೇವರ ಮೇಲೆ ನಮಗೆ ಬರುವಂತ ನಂಬಿಕೆ ಕೆಲವೊಂದ ವಿಷಯದಲ್ಲಿ ನಾವು ಕೃತ್ಯಗಳನ್ನ ಮಾಡದೇ ಇದ್ರೂ ಸಗ ಹಲ್ಲೆಲೂಯ ಆ ನಂಬಿಕೆ ನಮಗೆ ರಕ್ಷಣೆಯನ್ನ ಉಂಟು ಮಾಡುವಂತದಾಗಿ ಇರುತ್ತದೆ ಎಂಬುದಾಗಿ ವಾಕ್ಯ ಹೇಳುತ್ತದೆ ಗಲಾತ್ಯ ಪತ್ರಿಕೆ 3:25 ವಾಕ್ಯ ಗಲಾತ್ಯ 3:25 ಆದರೆ ಕ್ರಿಸ್ತ ನಂಬಿಕೆಯು ಬಂದಿರಲಾಗಿ ನಾವಿನ್ನು ಕಾಯುವವನ ಕೈ ಕೆಳಗಿರುವವರಲ್ಲ ನಾವು ಇನ್ನು ಕಾಯುವವನ ಕೈ ಕೆಳಗೆ ಇರುವವರಲ್ಲ ನೀವೆಲ್ಲರೂ ಕ್ರಿಸ್ತ ಯೇಸುವಿನಲ್ಲಿಟ್ಟಿರುವ ನಂಬಿಕೆಯ ಮೂಲಕ ದೇವರ ಪುತ್ರರಾಗಿದ್ದೀರಿ ಆಮೆನ್ ಆ ವಾಕ್ಯ ಹೇಳುತ್ತದೆ ನೀವು ಇನ್ನು ಮೇಲೆ ದಾಸನಲ್ಲ ಈಗ ಪುತ್ರನಾಗುತ್ತೀರಿ ಹೇಗೆ ಈ ಬಿಡುಗಡೆ ಬಂದಿತ್ತು ಈ ದಾಸತ್ವದಿಂದ ಇಂತ ಒಂದು ದೊಡ್ಡ ಬಿಡುಗಡೆ ಹೇಗೆ ಬಂದಿತ್ತು ಎಂಬುದಾಗಿ ಕೇಳುವಾಗ ನೀವು ಯೇಸು ಕ್ರಿಸ್ತನನ್ನ ನಂಬಿದಂತ ಕಾರಣ ಈಗ ಇನ್ನು ಮೇಲೆ ನೀವು ದಾಸನಾಗಿಲ್ಲ ಆತನಿಗೆ ಮಗನಾಗಿ ದೇವರು ನಿನ್ನನ್ನ ಬದಲಾಯಿಸಲು ಇಲ್ಲಿ ನೋಡ್ತಾ ಇದ್ದೇವೆ ನಂಬಿಕೆ ದಂಡನೆಯಿಂದ ನಮ್ಮನ್ನ ಬಿಡಿಸುವಂತದಾಗಿದೆ ಹಲ್ಲೆಲೂಯ ನಂಬಿಕೆ ದಂಡನೆಯಿಂದ ನಮಗೆ ಬಿಡುಗಡೆ ಕೊಡುವಂತದಾಗಿದೆ ಹಲ್ಲೆಲೂಯ ನಮ್ಮ ನಂಬಿಕೆ ನಮ್ಮನ್ನು ಮಾತ್ರ ಅಲ್ಲ ಮತ್ತೊಬ್ಬರನ್ನು ಸಗ ದಂಡನೆಯಿಂದ ಬಿಡಿಸುವಂತದಾಗಿದೆ ಹಲ್ಲೆಲೂಯ
ನಮಗೆ ಮಾರ್ಕ ಸುವಾರ್ತೆ 2ನೇ ಅಧ್ಯಾಯ 1 ರಿಂದ 12 ವಾಕ್ಯವು ಚೆನ್ನಾಗಿ ಗೊತ್ತು. ಹಲ್ಲೆಲೂಯ. ಒಂದು ಪಾರ್ಶ್ವವಾಗಿ ರೋಗಿಯನ್ನ 4 ಮಂದಿ ನಂಬಿಕೆಯಿಂದ ದೇವರ ಬಳಿಯಲ್ಲಿ ಕರ್ಕೊಂಡು ಹೋಗ್ತಾರೆ. ಅವನಿಗೆ ಬಿಡುಗಡೆ ಆಯ್ತು, ಹೌದಲ್ಲ? ಅವನಿಗೆ ಬಿಡುಗಡೆ ಆಯ್ತು. ಯಾರಿಂದ, ಯಾರ ನಂಬಿಕೆಯಿಂದ ಬಿಡುಗಡೆ ಆಯ್ತು? ವಾಕ್ಯ ಅಲ್ಲಿ ಹೇಳ್ತದೆ, ಪಾರ್ಶ್ವವಾಗಿ ರೋಗಿ ಆಸ್ಕೆ ಹಿಡಿದು ಬಿಟ್ಟ, ಕೈಕಾಲು ಅವನಿಗೆ ಏನಾಗಲಿಲ್ಲ, ವರ್ಕ್ ಆಗ್ತಾ ಇಲ್ಲ. ಅವನಿಗೆ ಇಂಥ ರೋಗದಿಂದ ನಾನು ಎದ್ದೇಳ್ತೀನಿ, ಬದುಕ್ತೀನಿ ಅಂತ ನಂಬಿಕೆ ಅವನಿಗೆ ಇಲ್ಲ. ಅವನು ಮರಣದ ದಿನಗಳನ್ನ ಎದುರು ನೋಡ್ತಾ ಇದ್ದಾನೆ. ಆದ್ರೆ ಯೇಸುವನ್ನ ನಂಬುವಂತ 4 ವ್ಯಕ್ತಿಗಳು ಆತನ ಬಳಿಯಲ್ಲಿ ಇಂದ ಆಶಿಕೆ ಹಿಡಿದವನನ್ನ, ಮರಣಕ್ಕೆ ಕಾರಣವಾಗಿ ಇರುವವನನ್ನ ನಾನು ಕರ್ಕೊಂಡು ಹೋಗುವಾಗ ನನ್ನ ನಂಬಿಕೆಯನ್ನ ನೋಡಿ ನನ್ನ ಕತ್ತನು ಅವನನ್ನ ರಕ್ಷಿಸುತ್ತಾನೆ ಎಂಬುದಾಗಿ ನಂಬಿದಾಗ, ಹಲ್ಲೆಲೂಯ, ಅಲ್ಲಿ ದೇವರ ಸಮ್ಮುಖದಲ್ಲಿ ಅವನ್ನ ಕರ್ಕೊಂಡು ಹೋಗಿದಾಗ ಅಲ್ಲಿ ದೇವರು ಒಂದು ಮಾತು ಹೇಳುವುದು ಆಶ್ಚರ್ಯ. ಮಾರ್ಕಸ್ ಸುವಾರ್ತೆ 2ನೇ ಅಧ್ಯಾಯ 9 ವಾಕ್ಯ, ಎದ್ದು ನಿನ್ನ ಹಾಸಿಗೆಯನ್ನು ತೆಗೆದುಕೊಂಡು ನಡೆ ಅನ್ನುವುದು. ಅದಕ್ಕೆ ಮುಂಚೆ ಓದಮ್ಮ, 8ನೇ ವಾಕ್ಯ ಓದಲ್ಲ. ಹೀಗೆ ಅಂದುಕೊಳ್ಳುವುದನ್ನು ಕೂಡಲೇ ಯೇಸು ತನ್ನ ಆತ್ಮದಲ್ಲಿ ತಿಳಿದುಕೊಂಡು ಅವರಿಗೆ, ನೀನ್ ಪಾಪವು ಸಮಿಸಲ್ಪಟ್ಟಿದ್ದ ಎಲ್ಲಿ ಇದಮ್ಮ? ಒಂಬತ್ತಿದಲ್ಲ, ಹೌದು, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ. ದೇವರು ಅವನಿಗೆ ಹೇಳುವ ಒಂದು ಮಾತೇನು ಗೊತ್ತಾ, ಅವನ ಪಾಪ ಕ್ಷಮಿಸಲ್ಪಡುವಂತ ಪಾಪ ಅಲ್ಲವೇ ಅಲ್ಲ. ಯಾಕೆಂದ್ರೆ ಅವನ ಹತ್ರ ನಂಬಿಕೆ ಇಲ್ಲ. ಪಾಪದಲ್ಲಿ ಸತ್ತು ಆ ಆತ್ಮ ನರಕ ಹೋಗಲೇ ಬೇಕಾಯ್ತು. ಆದರೆ ಎತ್ಕೊಂಡ್ಬಂದವರ ನಂಬಿಕೆಯಿಂದ ಈಗ ಪಾಪದ ದಂಡನೆಯಿಂದ ಅವನಿಗೆ ಬಿಡುಗಡೆ ಸಿಗ್ತಾನೆ. ಹಲ್ಲೆಲೂಯ. ನಮ್ಮ ನಂಬಿಕೆ ಅನೇಕರನ್ನ ನರಕದ ಬಾಗಿಲಿನಿಂದ ಕಾಪಾಡುವುದಕ್ಕೆ ಶಕ್ತಿಯುಳ್ಳದಾಗಿದೆ. ನಾವು ದೇವರ ಮೇಲೆ ಇಡುವಂತ ನಂಬಿಕೆ ನಮ್ಮ ಬೆಳಗಾಂ ಜಿಲ್ಲೆಯನ್ನ ರಕ್ಷಿಸುವಂತ ನಂಬಿಕೆಯಾಗಿದೆ. ನಾವು ದೇವರ ಮೇಲೆ ಇಡುವಂತ ಒಂದು ನಂಬಿಕೆ ನಮ್ಮ ಬೆಳಗಾಂ ಜಿಲ್ಲೆಯಲ್ಲಿ ಒಂದು ಉಜ್ಜೀವನವನ್ನ ತರುವಂತ ನಂಬಿಕೆಯಾಗಿದೆ. ನಾವು ದೇವರ ಮೇಲೆ ಇಡುವಂತ ನಂಬಿಕೆ ನಮ್ಮ ರಾಜ್ಯವನ್ನ ಯೇಸು ಕ್ರಿಸ್ತನ ನಾಮದಲ್ಲಿ ರಕ್ಷಿಸಿಕೊಳ್ಳುವಂತ ನಂಬಿಕೆಯಾಗಿದೆ. ಅನೇಕ ಸಮಯದಲ್ಲಿ ನಮ್ಮ ವಿಷಯದಲ್ಲೇ ನಮಗೆ ನಂಬಿಕೆ ಇಲ್ಲದಂತ ಕಾರಣ ಇವತ್ತು ಕ್ರಿಶ್ಚಿಯಾನಿಟಿ ಮೈನಾರಿಟಿಯಲ್ಲಿ ಇದೆ. ಅರ್ಪುದ ಮಾಡುವುದಕ್ಕೆ ಯೇಸು ಸ್ವತವನಲ್ಲ, ಅರ್ಪುದ ಮಾಡುವುದಕ್ಕೆ ದೇವರಲ್ಲಿ ತಡೆಯೂ ಇಲ್ಲ. ಇಲ್ಲಿ ನೋಡ್ರಿ, 3ನೇ ವ್ಯಕ್ತಿಗೆ ನಮ್ಮ ನಂಬಿಕೆ ರಕ್ಷಣೆ ಕೊಡುವುದಾದರೆ ನಿಮ್ಮ ಒಡ ಹುಟ್ಟಿದವರಿಗೆ, ನಿಮ್ಮ ಹೊಟ್ಟೆಯಲ್ಲಿ ನೀವು ಎತ್ತಿದವರಿಗೆ ರಕ್ಷಣೆ ಕೊಡುವುದಿಲ್ಲವೋ? ಸೊ ನಂಬಿಕೆ ಎಲ್ಲೋ ವೀಕ್ ಆಗಿದೆ. ಅಲ್ಲೆಲೋಯ. ಸೊ ಅನೇಕರು ಇವತ್ತು ಆರಾಧನೆಗೆ ಬರ್ತಾರೆ, ಆದ್ರೆ ಅನೇಕರಲ್ಲಿ ನಂಬಿಕೆ ಜೀವಿತ ಕಳ್ಕೊಂಡು ಬಹಳ ದಿನಗಳಾಯ್ತು, ಬಹಳ ತಿಂಗಳಾಯ್ತು, ಬಹಳ ವರ್ಷವೂ ಆಯ್ತು. ಹಲ್ಲೆಲೂಯ. ಪ್ರೈಸ್ ಅಲ್ಲ. ಸೇವೆ ಮಾಡುತ್ತಾರೆ ಅನೇಕ ಸೇವಕರಿಗೆ ನಂಬಿಕೆಯನ್ನ ಕಳ್ಕೊಂಡು ಬಹಳ ವರ್ಷ ಆಯ್ತು. ಸೇವೆ ಮಾಡುತ್ತಾರೆ ಅನೇಕ ಸಹೋದರಿಗಳು, ಆದ್ರೆ ಅವರ ಒಳಗಡೆ ನಂಬಿಕೆಯನ್ನ ಕಳ್ಕೊಂಡು ಬಹಳ ವರ್ಷ ಆಯ್ತು. ಹಲ್ಲೆಲೂಯ. ನಂಬಿಕೆ ಇತರರನ್ನು ದಂಡನೆಯಿಂದ ಬಿಡಿಸುವಂತದಾಗಿದೆ. ಪ್ರೈಸಲ್ಲ. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಅಲ್ಲಿ ನಾವು ನೋಡ್ತಾ ಇದ್ದೇವೆ ಅಪೊಸ್ತಲ ಕೃತ್ಯಗಳ 16ನೇ ಅಧ್ಯಾಯ ನೀವು ಓದಿ ನೋಡುವುದಾದರೆ ಒಂದು ಸೂಸೈಡ್ ಸ್ಪಿರಿಟ್, ಒಂದು ಆತ್ಮಕ್ತಿಕೆ, ಒಂದು ಸ್ಪಿರಿಟ್, ಒಂದು ಆತ್ಮ ಸುಲೈಮನೆ ಅಧಿಕಾರಿಯನ್ನ ಅವತ್ತು ಸಾಯಿಸಬೇಕಾಯ್ತು. ಹಲ್ಲೆಲೂಯ. ಅವನ ಜೀವಿತವೇ ಮುಗಿಬೇಕಾಯ್ತು, ಅವನ ಕುಟುಂಬವೇ ತಲ ತಲಾಂತರಗಳು ನಾಶವಾಗಬೇಕಾಯಿತು. ಆದರೆ ಪೌಲಿನ ಪ್ರಾರ್ಥನೆ, ಸೀಲಾವನ ಪ್ರಾರ್ಥನೆ ಸೂಸೈಡ್ ಸ್ಪಿರಿಟ್ ಇಂದ ಅವನನ್ನು ಬಿಡಿಸಿದ ಮಾತ್ರವಲ್ಲ, ಇಡೀ ಕುಟುಂಬವನ್ನ ರಕ್ಷಿಸಿ ಅವನ ಮನೆಯಲ್ಲಿ ಸಭೆಯನ್ನ ಆರಂಭಿಸುವಂತೆ ಮಾಡಿತು. ಹಲ್ಲೆಲೂಯ. ಪೌಲಿನ ನಂಬಿಕೆ ಪ್ರಾರ್ಥನೆ ಹೆಂಗಂತ ನೀ ಕೇಳುವಾಗ, ಒಳ ಕೋಣೆಯಲ್ಲಿ ಕತ್ತಲೆಯಲ್ಲಿ ಇರುವಾಗಲೂ ನನ್ನ ಶಬ್ದವನ್ನು ನನ್ನ ದೇವರು ಕೇಳುತ್ತಾನೆ ಎಂಬುದಾಗಿ ಅವನು ಕೂಗಿದಾಗ ಹೊರಗಡೆ ಇದ್ದಂಥ ವ್ಯಕ್ತಿಗೆ ರಕ್ಷಣೆ ಉಂಟಾಯಿತು. ಸಮಯ ಎಲ್ಲ ಬಿಡಿಸಿ ಹೇಳುವುದಕ್ಕೆ ಮುಂದೆ ಹೋಗ್ತೀನಿ. ದೇವರ ನಾಮಕ್ಕೆ ಮಹಿಮೆ ಉಂಟು. ಈಗ ಆತ್ಮೀಯರಿಗೆ ಒಂದು ಸಂದೇಶ. ಹಲ್ಲೆಲೂಯ. ಪ್ರೈಸ್ ಅಲ್ಲ. ದೇವರ ನಾಮಕ್ಕೆ ಮಹಿಮೆ ಉಂಟು. ಯೋವಾನ್ ಸುವಾರ್ತೆ 1ನೇ ಅಧ್ಯಾಯ 12ನೇ ವಾಕ್ಯ ಓದಮ್ಮ.
ಯಾರ್ಯಾರು ಆತನನ್ನ ಅಂಗೀಕರಿಸಿದರು ಯಾರ್ಯಾರು ಯೇಸು ಕ್ರಿಸ್ತನನ್ನ ತನ್ನ ಜೀವಿತದಲ್ಲಿ ರಕ್ಷಕನಾಗಿ ಅಂಗೀಕರಿಸಿದರು ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರು ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು ಹಾಲೆಲೂಯ ನಂಬಿದವರು ದೇವರ ಮಕ್ಕಳಾಗಿದಂತ ಮಕ್ಕಳಾಗುವ ಅಧಿಕಾರ ಕೊಟ್ಟನು ಅಷ್ಟೇ ಅಲ್ಲ ಹಾಲೆಲೂಯ ನಾನು ನಂಬಿದಿನಿ ನಾನು ಇವತ್ತು ದೇವರ ಮಗನಾಗಿದ್ದೀನಿ ಮಗಳಾಗಿದ್ದೀನಿ ಕರೆ ಆದರೆ ಇದು ಮುಂದುವರಿಬೇಕಂದ್ರೆ ನಾನು ಮಗಳಾಗಿಯೇ ಉಳಿಬೇಕಂದ್ರೆ ನಾನು ಮಗನಾಗಿನೇ ಉಳಿಬೇಕಂದ್ರೆ ನಮ್ಮಲ್ಲಿ ಬೇರೆ ಇನ್ನೊಂದು ಕಾರ್ಯ ಬರಬೇಕು ಹಲ್ಲೆಲೂಯ ಸ್ತೋತ್ರ ರೋಮರ್ ಪತ್ರಿಕೆ 8ನೇ ಅಧ್ಯಾಯ 14ನೇ ವಾಕ್ಯ ಯಾರ್ಯಾರು ದೇವರ ಆತ್ಮನಿಂದ ನಡೆಸಿಕೊಳ್ಳುತ್ತಾರೋ ಹಲ್ಲೆಲೂಯ ತಿರುಗಾ ತಿರುಗಾ ಹೇಳಿ ಅಲ್ಲ ಅದನ್ನ ಯಾರ್ಯಾರು ದೇವರ ಆತ್ಮನಿಂದ ನಡೆಸಿಕೊಳ್ಳುತ್ತಾರೋ ನಿಮ್ಮ ಮನಸ್ಸಲ್ಲಿ ಕೈ ಇಟ್ಕೊಳ್ಳ್ರಿ ಕೈ ಇಟ್ಕೊಳ್ಳ್ರಲ್ಲ ಕೈರೆ ಮನಸ್ಸಲ್ಲಿ ಕೈ ಇಟ್ಕೊಳ್ಳ್ರಿ ಹಲ್ಲೆಲೂಯ ನಾನು ದೇವರ ಆತ್ಮನಿಂದ ನಡೆಸಲ್ಪಡ್ತಾದನ ನೀವೇ ಕೇಳ್ಕೊಳ್ಳ್ರಿ ಹಲ್ಲೆಲೂಯ ಏನ್ ಹೇಳಿತ್ತು ಮನಸ್ಸು ಹಲ್ಲೆಲೂಯ ಯೇಸುವನ್ನ ನಂಬಿದಂತ ದಿವಸ ಆತನ ಮಗನಾಗಿ ಆಗಿದ ಕರೆ ಆದರೆ ಯಾರ್ಯಾರು ದೇವರ ಆತ್ಮನಿಂದ ನಡೆಸಲ್ಪಡ್ತಾ ಇದೇವೋ ಅವರು ದೇವರ ಮಕ್ಕಳು ಅವರು ದೇವರ ಮಕ್ಕಳು ಸ್ತೋತ್ರ ಗಲಾತ್ಯ ಪತ್ರಿಕೆ 4:6 ನೀವು ಪುತ್ರರಾಗಿರುವುದರಿಂದ ಕಾರಣ ದೇವರು ಅಪ್ಪ ತಂದೆ ಎಂದು ಅಪ್ಪ ತಂದೆ ಎಂಬುದಾಗಿ ಕೂಗುವ ತನ್ನ ಮಗನ ಆತ್ಮನನ್ನು ಕೂಗುವಂತ ತನ್ನ ಮಗನಾಗಿರುವಂತ ಯೇಸು ಕ್ರಿಸ್ತನ ಆತ್ಮನನ್ನು ನಮ್ಮ ಹೃದಯಗಳಲ್ಲಿ ಕಳುಹಿಸಿಕೊಟ್ಟನು ಹಲ್ಲೆಲೂಯ ಹಲ್ಲೆಲೂಯ ಆತ್ಮನನ್ನು ನಂಬದೇ ಇರುವಂತ ಅನೇಕ ಸಭೆಗಳು ಉಂಟು ಆ ಸಭೆಗಳಿಗೆ ಆ ಸಭೆಯ ಜನರಿಗೆ ದೇವರು ತಂದೆ ಅಲ್ಲ ಯಾರೋ ಹಲ್ಲೆಲೂಯ ವಾಕ್ಯ ಹೇಳಿಕೊಡುತ್ತಾದ ಪರಿಶುದ್ಧ ಆತ್ಮನಲ್ಲಿ ಒಬ್ಬನ ನಡೆಯುವಾಗ ಸ್ತೋತ್ರ ಯಾಕಪ್ಪ ಮಾತಾಡ್ತಾ ಇದ್ದೀರಾ ಮಕ್ಕಳ ಪರಿಶುದ್ಧ ಆತ್ಮನಲ್ಲಿ ಒಬ್ಬನು ನಡೆಯುವಾಗ ಅವನ ಹತ್ರ ಫಲ ಇದೆಯಾ ಅಂತ ನೋಡ್ಬೇಕು ಅಷ್ಟೇ ನೀನ್ ಬೇರೆ ಏನೇ ನೋಡ್ಬೇಕಾದ ಅವಶ್ಯಕದ ನಿಮ್ಮ ಆಲೋಚನೆ ಬೇರೆ ಅವ್ರು ನಡೆಯುವಂತ ಆಲೋಚನೆ ಬೇರೆ ಹಲ್ಲೆಲೂಯ ಕರ್ತನ ನಡೆಸುವಂತ ರೀತಿ ಬೇರೆ ನಿನ್ನನ್ನ ನಡೆಸುವಂತ ರೀತಿ ಬೇರೆ ಸೊ ಎಲ್ಲಾ ವ್ಯಕ್ತಿಯನ್ನು ಆತ್ಮನ ನಡೆಸುವುದಾದ್ರೆ ಫಲಗಳು ಅವನ ಹತ್ರ ಇರಬೇಕು ಹಲ್ಲೆಲೂಯ ಫಸ್ಟ್ ಫಲ ಏನ್ ಗೊತ್ತಾ ಯೋಗ್ಯವಾದ ಒಬ್ಬ ಸೇವಕನು ಎಂಬುದಾಗಿ ಸೇವಕಿ ಎಂಬುದಾಗಿ ಒಂದು ಯೋಗ್ಯವಾದ ವ್ಯಕ್ತಿಗೆ ಫಸ್ಟ್ ಫಲವೇ ಅವನು ಯಾರ ಕೆಳಗೆ ಆದರೂ ಬೆಳೆದಾನ ಅಂತ ತನ್ನನ್ನ ಬೆಳೆಯುವುದಕ್ಕೆ ಅಡಗಿಸಿಕೊಳ್ಳದವನು ಯಾವತ್ತೂ ಬೆಳೆದವನಾಗಿ ಆಗುವುದಕ್ಕೆ ಸಾಧ್ಯವೇ ಇಲ್ಲ ಬೆಳೆಸುವುದಕ್ಕೂ ಸಾಧ್ಯ ಇಲ್ಲ ಹಲ್ಲೆಲೂಯ ಫಸ್ಟ್ ನಾವು ಬೆಳೆಯುವುದಿಗೆ ಅಂದ್ರೆ ವಾಕ್ಯ ಹೇಳ್ತದೆ ಕೇಳುವುದಿಗೆ ಆಸಕ್ತಿ ಉಳ್ಳವನಾಗಿರು ಮಾತನಾಡುವುದಿಗೆ ತಾಳ್ಮೆ ಉಳ್ಳವನಾಗಿರು ಫಸ್ಟ್ ರಿಸೀವ್ ಹೊಂದಿಕೊಂಡಿದವನು ಕೊಡುವುದಕ್ಕೆ ಸಾಧ್ಯ ಹಲ್ಲೆಲೂಯ ಈಗ ಆ ಕೊಡದಲ್ಲಿ ನೀರು ಹಿಡಿಬೇಕು ಒಂದು ಮುಚ್ಚಳ ಇಟ್ಟುಬಿಟ್ಟು ನೀರು ಹಿಡೀರಿ ಎರಡು ತಾಸು ನೀರು ಹಿಡೀರಿ ಎರಡು ದಿನ ನೀರು ಹಿಡೀರಿ ಕೊಡದ ಒಳಗಡೆ ನೀರು ಹೋಗುತ್ತೆ ಹೋಗಂಗಿಲ್ರಿ ಅದು 5 ನಿಮಿಷದಲ್ಲಿ ತುಂಬುವುದು ಮುಚ್ಚಳ ತೆಗೆದುಬಿಟ್ಟು ಒಳಗಡೆ ಬಿಟ್ಟರೆ ತುಂಬುತ್ತದೆ ಹಲ್ಲೆಲೂಯ ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ ಆ ನಂತರ ದೇವರು ಹೇಳಿದ ಗೊತ್ತು ಅವನ ಪರಿಶುದ್ಧ ಜೀವಿತದಲ್ಲಿ ದಿನ ದಿನ ಬೆಳೆಯುತ್ತಾ ಇರಬೇಕು ಹಲ್ಲೆಲೂಯ ಸತ್ಯ ವಾಕ್ಯದ ಪ್ರಕಾರ ತಾನು ನಡೆದು ಮತ್ತವರ ಹತ್ರ ಮಾತನಾಡುವಾಗ ಅನ್ನೆಸರಿ ಟಾಕ್ ಇಲ್ಲದೆ ದೇವರ ವಾಕ್ಯವನ್ನ ಯಾವತ್ತೂ ಮಾತಾಡ್ತಾ ಇದ್ದಾನ ದೇವರಕ್ಕೆ ಸಂಬಂಧಪಟ್ಟ ಕಾರ್ಯಗಳನ್ನ ಅವನು ಮಾತಾಡ್ತಾ ಇದ್ದಾನ ಆ ಮನುಷ್ಯ ಆ ವ್ಯಕ್ತಿ ದೇವರ ಆತ್ಮನಲ್ಲಿ ನಡೆಯುವಂತ ವ್ಯಕ್ತಿ ಹಲ್ಲೆಲೂಯ ಸೊ ಲೋಕದ ಕಾರ್ಯ ಲೋಕದ ವಿಷಯ ಯಾವಾಗ ಒಬ್ಬ ವ್ಯಕ್ತಿ ಮಾತಾಡ್ತಾ ಇದ್ದಾನೋ ಅವನಲ್ಲಿ ದೇವರ ಆತ್ಮನ ಅವನ ಒಳಗಡೆ ಇದೆ ಎಂಬುದಾಗಿ ಹೇಳಕ್ಕೆ ಸಾಧ್ಯವೇ ಇಲ್ಲ ಯಾಕೆಂದ್ರೆ
ದೇವರ ಆತ್ಮ ನಮ್ಮ ಒಳಗಡೆ ಬಂದ್ರೆ ಆತನು ನಮಗೆ ಬೋಧಿಸುತ್ತಾ ಇರ್ತಾನೆ. ಹಲ್ಲೆಲೂಯಾ. ರಾಜ್ಯದ ರಹಸ್ಯಗಳನ್ನ ಕುರಿತಾಗಿ ಬೋಧಿಸುತ್ತಾ ಇರ್ತಾನೆ. ನೀನು ಮಾಡುವಂತ ಸಕಲ ಕಾರ್ಯ ಇವತ್ತು ಬಹಳ ಸ್ಪಷ್ಟವಾದ ಒಂದು ಕೀರ್ತನೆಯನ್ನ ಮಗ ಓದಿದ. ಹಲ್ಲೆಲೂಯಾ. ದೇವರ ಮಗನಿಗೆ ಯಾವತ್ತು ಕೊರತೆ ಇಲ್ಲ. ದೇವರ ಮಗಳಿಗೆ ಯಾವತ್ತು ಕೊರತೆ ಇಲ್ಲ. ಆತನು ನಾವು ನಮ್ಮನ್ನ ನಡೆಸಿಕೊಂಡು ಹೋಗುವಂತ ದಾರಿ ಇಕ್ಕಟ್ಟಾಗಿದ್ದರೂ ಅದು ಕೊನೆಯದಾಗಿ ನಮ್ಮ ಜೀವಿತದಲ್ಲಿ ಆಶೀರ್ವಾದ ಮೇಲೆ ಆಶೀರ್ವಾದವನ್ನ, ಸುಖ ಮೇಲೆ ಸುಖವನ್ನ, ಸಮಾಧಾನ ಮೇಲೆ ಸಮಾಧಾನವನ್ನ ಅದು ಕೊಡುವಂತದಾಗಿರ್ತದೆ. ಹಲ್ಲೆಲೂಯಾ. ವಾಕ್ಯದಲ್ಲಿ ಹೇಳ್ತಾ ಇದೆ, ನೀವು ನಂಬಿದಂತ ದಿವಸ ಮಕ್ಕಳಾಗಿದ್ದೀರಿ ಕರೆ, ಆದರೆ ನೀ ಮಕ್ಕಳಾಗಿಯೇ ನೀನು ಉಳಿದು ದೇವರು ಬರುವಣಿಕೆಯಲ್ಲಿ ಎತ್ತಲ್ಪಡುವುದಾದರೆ ದೇವರ ಆತ್ಮನಲ್ಲಿ ನಡೆಸಲ್ಪಡುವಂತ ವ್ಯಕ್ತಿಯಾಗಿರಬೇಕು. ಆ ದೇವರ ಆತ್ಮನ ಯಾರು, ತನ್ನ ಮಗನ ಆತ್ಮವನ್ನ ದೇವರು ನಮ್ಮ ಒಳಗಡೆ ಕೊಟ್ಟಿದ್ದಾನೆ ಅಂತ ಒಂದು ಪರಿಜ್ಞಾನ ಇರಬೇಕು. 1 ಕೊರಿಂಥ 12:3 ಒಂದು 10 ನಿಮಿಷ ತಗೊಳ್ತೀನಿ, ಸಾರಿ 5 ನಿಮಿಷ ಮಾತ್ರ ಹೆಚ್ಚಿಗೆ ಆಗ್ತದೆ, ಸ್ವಲ್ಪ ನನ್ನ ಸಮೀಶ್ರಿ. ಹೀಗಿರುವುದರಿಂದ ನಾನು ನಿಮಗೆ ತಿಳಿಸುವುದನ್ನು ಕೇಳಿರಿ. ದೇವರಾತ್ಮನ ಪ್ರೇರಣೆಯಿಂದ ಮಾತನಾಡುವ ಯಾವ ಮನುಷ್ಯನಾದರೂ ಯೇಸುವನ್ನು ಶಾಪಗ್ರಸ್ತನೆಂದು ಹೇಳುವುದಿಲ್ಲ. ಮತ್ತು ಪವಿತ್ರಾತ್ಮನ ಪ್ರೇರಣೆಯಿಂದಲೇ ಹೊರತು ಯಾವ ಮನುಷ್ಯನಾದರೂ ಯೇಸುವನ್ನು ಕರ್ತನೆಂದು ಹೇಳಲಾರ. ಯೇಸುವನ್ನ ದೇವರು ಎಂಬುದಾಗಿ ಹೇಳಕ್ಕಾಗುದಿಲ್ಲ. ಅನೇಕರು ಇವತ್ತು ಯೇಸುವನ್ನ ದೇವರು ಎಂಬುದಾಗಿ ಹೇಳಕ್ಕೆ ಆಗಲಿಲ್ಲ. ಮಹಾಂತರ ಲೇಲೂಯ. ಯಾಕೆ ಇಸ್ರಾಯೇಲರು ಸಗ ಯಹೂದರು ಸಗ ಯೇಸು ಕ್ರಿಸ್ತನನ್ನ ದೇವರು ಎಂಬುದಾಗಿ ಹೇಳುವುದಕ್ಕೆ ಅವರ ಹೃದಯದಲ್ಲಿ ಆ ಮಾತು ಬರಲಿಲ್ಲ. ಅವರು ಮೂರ್ಖರಾಗಿದ್ದಾರೆ. ಕಾರಣ ಅವರ ಆತ್ಮನಿಂದ ನಡೆಸಲ್ಪಡುವಂತ ವ್ಯಕ್ತಿ ಅಲ್ಲ. ಅದಕ್ಕೆ ಯೇಸುವನ್ನ ದೇವರು ಎಂಬುದಾಗಿ ನಂಬುವುದಕ್ಕೆ ಅವರ ಹೃದಯದಲ್ಲಿ ಮನಸ್ಸಿಲ್ಲ. ರೋಮರ್ ಪತ್ರಿಕೆ 9:5 ಅಬ್ರಹಾಮ ಇಸಾಕ ಯಾಕೋಬರು ಅವರ ಪಿತೃಗಳೇ. ಕ್ರಿಸ್ತನು ಶರೀರ ಸಂಬಂಧವಾಗಿ ಅವರ ವಂಶದಲ್ಲಿಯೇ ಹುಟ್ಟಿದವನು. ಆತನು ಎಲ್ಲಾದರ ಮೇಲೆ ಒಡೆಯನು, ನಿರಂತರ ಸ್ತುತಿ ಹೊಂದತಕ್ಕ ದೇವರು ಆಗಿದ್ದಾನೆ. ಎಲ್ಲಾದರ ಮೇಲೆ ಒಡೆಯನು, ನಿರಂತರ ಸ್ತುತಿ ಹೊಂದತಕ್ಕ ದೇವರು ಆಗಿದ್ದಾನೆ. ನಿರಂತರ ಸ್ತುತಿ ಹೊಂದತಕ್ಕ ದೇವರು ಆಗಿದ್ದಾನೆ. ಅಂಡರ್ಲೈನ್ ದ ವರ್ಡ್. ಯಾವ ಮೂರ್ಗನು ಬಂದು ಯೇಸು ಕ್ರಿಸ್ತನ ದೇವರು ಅಲ್ಲ ಅಂತ ಹೇಳ್ತಾನೋ ವಾಕ್ಯವನ್ನು ತೋರಿಸಿಕೊರ್ರೆ. ಹಲ್ಲೆಲೂಯ. ನಿರಂತರ ಸ್ತುತಿ ಸ್ತೋತ್ರಗಳನ್ನ ಹೊಂದತಕ್ಕಂಥ ದೇವರಾಗಿದ್ದಾನೆ ನನ್ನ ಕರ್ತನಾದ ಯೇಸು ಕ್ರಿಸ್ತನು. ಹಲ್ಲೆಲೂಯ. ಪ್ರೈಸ್ ದಿ ಲಾರ್ಡ್. 1 ಕೊರಿಂಥ 2:14 ಪ್ರಾಕೃತ ಮನುಷ್ಯನು ಇಲ್ಲಿ ಗಮನಿಸ್ರಿ. ನಂಬಿದೀವಿರಿ, ಸಭೆಗೆ ಹೋಗ್ತಿವಿರಿ, ಕ್ರೈಸ್ತನಂದ ಹೇಳ್ತಿವಿರಿ, ಆದ್ರೆ ದೇವರ ಆತ್ಮನಿಂದ ನಾನು ನಡೆಸಲ್ಪಡ್ತಾ ಇಲ್ಲ. ಕಾರಣ ಏನು? ಇನ್ನು ಪ್ರಾಕೃತ ಮನುಷ್ಯ ಸತ್ತಿಲ್ಲ, ಪ್ರಾಪಂಚಿಕದ ವ್ಯಕ್ತಿ ಸತ್ತಿಲ್ಲ. ಬುದ್ಧಿ ಉಳ್ಳ ಆರಾಧನೆ ಅಲ್ಲ, ಬುದ್ಧಿ ಇಲ್ಲದಂದ ಆರಾಧನೆ. ಬುದ್ಧಿ ಉಳ್ಳ ಆರಾಧನೆ ನಮ್ಮ ಶರೀರವನ್ನ ಯಜ್ಞವಾಗಿ ದೇವರ ಸನ್ನಿಧಾನಕ್ಕೆ ಸಮರ್ಪಿಸುವುದು ಬುದ್ಧಿ ಉಳ್ಳ ಆರಾಧನೆ. ಹಲ್ಲೆಲೂಯ. ಪ್ರೈಸ್ ದಿ ಲಾರ್ಡ್. ಇಲ್ಲಿ ಹೇಳ್ತಾ ಇದ್ದಾರೆ, ಯಾಕಪ್ಪ ನೀವು ಕ್ರೈಸ್ತರಾಗಿದ್ರು, ಇಸ್ರಾಯೇಲರ ಹಕ್ಕಿನಲ್ಲಿ ನೀವು ಬಾಳುಗಾರರಾಗಿದ್ರು, ನಿಮ್ಮ ಹೆಸರುಗಳು ಬದಲಾಯಿಸಲ್ಪಟ್ಟರು, ಚರ್ಚ್ ರಿಜಿಸ್ಟರ್ ಅಲ್ಲಿ ನಿಮ್ಮ ಹೆಸರು ಇದ್ರು, ಜೀವ ಬಾಧ್ಯ ಪುಸ್ತಕದಲ್ಲಿ ನಿಮ್ಮ ಹೆಸರು ಬರೆಯಲ್ಪಡದೆ ಇರುವುದಕ್ಕೆ ಕಾರಣ ಏನು? ಹಲ್ಲೆಲೂಯ. ಓದ್ ಮಗಳೇ. ಪ್ರಾಕೃತ ಮನುಷ್ಯನು ದೇವರಾತ್ಮನ ವಿಷಯಗಳನ್ನು ಬೇಡವೆನ್ನುತ್ತಾನೆ. ದೇವರ ಆತ್ಮನ ವಿಷಯವನ್ನ ಇವನಕ್ಕೆ ಸಿಕ್ಕಿದ್ರು ಈ ಮೂರ್ಗ ಬೇಡ ಅಂತಾನೆ. ಆತ್ಮೀಕ ಜೀವಿತ ಸಿಕ್ಕಿದ್ರು ಬೇಡ ಅಂತಾನೆ. ಎಲ್ಲಿರುವವನು? ಸಭೆ ಒಳಗಡೆ ಇರುವವನು ಬೇಡ ಅಂತಾನೆ. ಅದಕ್ಕೆ ಅವನ್ ದೇವರ ಆತ್ಮನಲ್ಲಿ ನಡೆಸಲ್ಪಡುವುದಿಗೆ ಆಗ್ಲಿಲ್ಲ. ಓದ್ ಮಗಳೇ. ಅವನಿಗೆ ಹುಚ್ಚು ಮಾತಾಗಿ ತೋರುತ್ತವೆ. ದೇವರ ಸತ್ಯದ ಆತ್ಮನ ಮಾತು ಪರಲೋಕ ರಾಜ್ಯಕ್ಕೆ ಯೇಸುವನ್ನ ಹೇಗೆ ಸತ್ತವರ ಒಳಗಡೆಯಿಂದ ಬದುಕಿಸಿ ಜೀವಂತನಾಗಿ ಎಬ್ಬಿಸಿಕೊಂಡು ಹೋಗಿದಾನೋ ಅದೇ ದೇವರ ಆತ್ಮನು ಒಂದು ದಿನ ನಮ್ಮನ್ನು ಸಗ
ಬದುಕಿಸುವಂತ ದೇವರ ಆತ್ಮನಾಗಿದ್ದಾನೆ. ಅವನ ಮಾತು ಉಚಿತನವಾಗಿದೆ. ಅವನ ಮಾತು ಏನಾಗಲಿಲ್ಲ, ಒಳಗಡೆ ಇಲ್ಲ. ಅವು ಆತ್ಮ ವಿಚಾರದಿಂದ ಸ್ತೋತ್ರ. ಕೊನೆಯದಾಗಿ ಐದೇ ವಾಕ್ಯ ಓದಿ ಮುಗಿಸ್ಬಿಡ್ತೀನಿ, ನಾನು ಪ್ರಸಂಗ ಮಾಡಕ್ಕೆ ಸಮಯ ಇಲ್ಲ. ಆದ ಕಾರಣ ಮಾರ್ಕ 8ನೇ ಅಧ್ಯಾಯ 5-10 ಸಾರಿಮಾ ರೋಮರ್ 8ನೇ ಅಧ್ಯಾಯ 5-10 ಶರೀರ ಭಾವವನ್ನು ಅನುಸರಿಸುವವರು ಅದಕ್ಕೆ ಸಂಬಂಧಪಟ್ಟವುಗಳ ಮೇಲೆ ಮನಸ್ಸಿಡುತ್ತಾರೆ. ದಿವ್ಯ ಸ್ಥಾನ ಹೊಂದಿದಂತ ವ್ಯಕ್ತಿಗಳೇ, ಶರೀರ ಭಾವವನ್ನ ಅನುಸರಿಸಿ ನಡೆಯುವವರು ಅದಕ್ಕೆ ಓದಲ ಸಂಬಂಧಪಟ್ಟವುಗಳ ಮೇಲೆ ಮನಸ್ಸಿಡುತ್ತಾರೆ. ಶರೀರವನ್ನ ಇನ್ನೂ ಜಿಗಜಿಗ ಅಂತ ಮಾಡುವುದಕ್ಕೆ, ಇನ್ನೂ ಶರೀರ ಇಚ್ಛೆಗೆ ತನ್ನನ್ನ ಒಪ್ಪಿಸಿಕೊಡುವಂತ ಮನಸ್ಸು ಉಳ್ಳವನಾಗಿರ್ತಾನೆ. ಪವಿತ್ರ ಆತ್ಮನನ್ನು ಅನುಸರಿಸುವವರು ಅದರ ಆತ್ಮದಲ್ಲಿ ನಡೆಯಬೇಕೆಂಬುದಾಗಿ ಮನಸ್ಸು ಉಳ್ಳವನು ಪವಿತ್ರ ಆತ್ಮನಿಗೆ ಸಂಬಂಧಪಟ್ಟವುಗಳ ಮೇಲೆ, ಪರಿಶುದ್ಧ ಆತ್ಮನಿಗೆ ಸಂಬಂಧಪಟ್ಟವುಗಳ ಮೇಲೆ ನನ್ನ ಕರ್ತನನ್ನ ಸೇರುವುದಿಗೆ, ನನ್ನ ಕರ್ತನನ್ನ ಸ್ತುತಿಸುವುದಿಗೆ, ನನ್ನ ಕರ್ತನನ್ನ ಸೈತಾನ ಮುಂದೆ ಆತನು ತಲೆ ಬಕ್ಕದೆ ನಾಚಿಕೆ ಹೊಂದದೆ ಇರುವುದಿಗೆ, ನನ್ನ ಕರ್ತನು ಇಷ್ಟಪಡುವಂತ ದಾರಿಯಲ್ಲಿ ನಾನು ನಡೆಯಬೇಕು ಎಂಬುದಾದ ಅನೇಕ ವಿಷಯದಲ್ಲಿ ಪರಿಶುದ್ಧ ಆತ್ಮನ ಚಟವಟಿಕೆಯಲ್ಲಿ ನಡವಡಿಕೆಯಲ್ಲಿ ತನ್ನನ್ನ ಒಪ್ಪಿಸಿಕೊಡುವವನಾಗಿದ್ದಾನೆ. ಶರೀರ ಭಾವದವುಗಳ ಮೇಲೆ ಮನಸ್ಸಿಡುವುದು, ಆದರೆ ಶರೀರ ಭಾವದಗಳ ಮೇಲೆ ಮನಸ್ಸಿಡಬಹುದು ಕ್ರೈಸ್ತನೇ, ಆದರೆ ಶರೀರ ಭಾವಗಳು ಮೇಲೆ ಮನಸ್ಸಿಡುವುದು ಮರಣ ನರಕ. ಅಪ್ಪ ಇವತ್ತು ಬರ್ತಾನೋ ನಾಳೆ ಬರ್ತಾನೋ ಮಧ್ಯಾಹ್ನ ಬರ್ತಾನೋ ಸಂಜೆ ಬರ್ತಾನೋ ಗೊತ್ತಿಲ್ಲ. ಬರುವಂತ ಸಮಯವಂತೂ ಅದಿ ಬೇಗನೆ ಆಗಿದೆ. ಅಲ್ಲೇಲೋಯ ಅದಿ ಬೇಗನೆ ಬರ್ತಾನೆ. ಒಯ್ಯಲ್ಪಡುವವರಿಗೆ ಆತ್ಮನಲ್ಲಿ ನಡೆಯಬೇಕು. ಇನ್ನು ಶರೀರ ಭಾವದ ಮೇಲೆ ಮನಸ್ಸಿಟ್ರೆ ಅದು ಏನು, ಮರಣ ನರಕ. ಪವಿತ್ರ ಆತ್ಮನವುಗಳ ಮೇಲೆ ಮನಸ್ಸಿಡುವುದು, ಪರಿಶುದ್ಧ ಆತ್ಮನ ಮೇಲೆ ಮನಸ್ಸಿಡುವುದು ಜೀವವು ಮನಃಶಾಂತಿಯು, ಜೀವ ಮನಃಶಾಂತಿ ಲೈಫ್ ಜಯ. ಏನ್ ಮಾಡಿದ್ರು ಕೈಗೂಡಿ ಬರುತ್ತದೆ ಜಯ ಮಾತ್ರ ಅಲ್ಲ ಮನಸ್ಸಾಂತಿ. ಅಲ್ಲೆಲ್ಲೋಯ ಮನಸ್ಸಿನಲ್ಲಿ ಎಷ್ಟು ದುಃಖ ಬಂದ್ರೂ ಶಾಂತಿ ಇರ್ತದೆ, ಎಷ್ಟು ಅಡ್ಡಿತಡೆಗಳು ಬಂದ್ರೂ ಶಾಂತಿ ಇರ್ತದೆ, ಎಷ್ಟು ವೈರಿತ್ವಗಳು ಬಂದ್ರೂ ಶಾಂತಿ ಇರ್ತದೆ. ಅಲ್ಲೆಲ್ಲೋಯ ಪ್ರೈಸ್ ಅಲ್ಲ ಮನಸ್ಸಾಂತಿ ಪರಿಶುದ್ಧ ಆತ್ಮನಲ್ಲಿ ನಡೆಯುವುದಾದರೆ. ಯಾಕೆಂದ್ರೆ ಶರೀರ ಭಾವದವುಗಳ ಮೇಲೆ ಮನಸ್ಸಿಡುವುದು, ಶರೀರ ಭಾವದಗಳ ಮೇಲೆ ಮನಸ್ಸಿಡುವುದು ದೇವರಿಗೆ ಶತ್ರುತ್ವವು. ದೇವರಿಗೆ ಅವನು ಕ್ರೈಸ್ತನು ಎಂಬುದಾಗಿ ಹೇಳಿಕೊಂಡ್ರನು ಅವನು ದೇವರಿಗೆ ಶತ್ರು. ಅಂತ ಮನಸ್ಸು ದೇವರ ನಿಯಮಕ್ಕೆ ಒಳಪಡುವುದು, ದೇವರ ಸತ್ಯ ವಾಕ್ಯಕ್ಕೆ ನಿಯಮಕ್ಕೆ ಒಳಪಡುವುದಕ್ಕಾಗುವುದು ಇಲ್ಲ. ಶರೀರ ಭಾವಾಧೀನರು ದೇವರಿಗೆ ಮೆಚ್ಚುಗೆಯಾಗಿರಲಾರರು. ನೀವಾದರೂ ನಿಮ್ಮಲ್ಲಿ ದೇವರ ಆತ್ಮನು ವಾಸವಾಗಿರುವುದಾದರೆ, ನಿಮ್ಮಲ್ಲಿ ದೇವರ ಆತ್ಮನ ಸ್ಪಿರಿಚುವಲ್ ಲೈಫ್, ಅಯ್ಯ ಸ್ಪಿರಿಚುವಲ್ ಲೈಫ್ ಇಲ್ಲದಂತ ಸಭೆಗಳಿಗಾಗಿ ಪ್ರಾರ್ಥಿಸ್ರೆ, ಅಲ್ಲಿ ಆತ್ಮನ ಬುದ್ಧಿ ಬರಬೇಕೆಂಬುದಾಗಿ ಪ್ರಾರ್ಥಿಸ್ರೆ. ಇವತ್ತು ಸಭೆಗಳು ಹೆತ್ತಲ್ಪಡಬೇಕು, ಆ ಸಭೆಗಳು ಕೈ ಬಿಡಲ್ಪಡಬಾರದು. ಅಲ್ಲೆಲೂಯ ಪ್ರೈಸಲ್ಲ. ನಮ್ಮ ಪಿತೃಗಳು, ನಾನು CSI ಅಲ್ಲಿ ಹುಟ್ಟಿದವನು, ಅನೇಕರು ಮೆಥೋಡಿಸ್ ಅಲ್ಲಿ ಹುಟ್ಟಿರಬಹುದು, ಅನೇಕರು ರೋಮನ್ ಕ್ಯಾಥಲಿಕ್ ಅಲ್ಲಿ ಹುಟ್ಟಿರಬಹುದು. ದೇವರ ಆತ್ಮನನ್ನೇ ಒಳಗೆ ಬಿಡುವುದಕ್ಕೆ ರೆಡಿ ಇಲ್ಲದಂತ ಸಭೆಗಳು ಉಂಟು. ಅದು ಹೋಗಕ್ಕಾಗಂಗಿಲ್ಲ. ಅವರು ದೇವರ ಮಕ್ಕಳಾಗಿ ಜೀವಿಸುವುದಕ್ಕೂ ಸಾಧ್ಯ ಇಲ್ಲ. ಪ್ರೈಸಲ್ಲ ವಾಕ್ಯ ತಿರುಗಿ ಓದಮ್ಮ ಅದನ್ನ. ನಿಮ್ಮಲ್ಲಿ ದೇವರ ಆತ್ಮನು ವಾಸವಾಗಿರುವುದಾದರೆ, ಶರೀರ ಭಾವಾಧೀನರಲ್ಲ. ನೀವು ಶರೀರ ಭಾವಾಧೀನರಾಗಿ ನಡೆಯಕ್ಕೆ ಆಗುವುದಿಲ್ಲ, ಅದನ್ನ ಇಷ್ಟಪಡುವುದಕ್ಕೆ ಆಗುವುದಿಲ್ಲ, ಅದನ್ನ ಹಿಡಿದುಕೊಳ್ಳುವುದಕ್ಕೆ ಆಗುವುದಿಲ್ಲ, ಅದನ್ನ ತಳ್ಳಿ ಬಿಡುತ್ತಿ, ಅದನ್ನ ತುಳಿಯುತ್ತಿ, ಅದನ್ನ ತೂ ಎಂಬುದಾಗಿ ಉಗ್ಗಿತ್ತಿ. ಕಾರಣ
Nan sarira bahawa dina rala, nan parishuddha atmanalli nadasal padu andavati. Haleluya, bodh magale. Devar atmanige adhina ragidiri. Devar atmanige niu adhina ragidiri. Yavaniga adaru. Kristana atmanu illadiddare. Idana hogi sari helri. Yava Kristana kadaru. Kristana atmavu illade. Hodre. Avanu Kristana vanalla. Avanu Yesu Kristanige sammatha pattavanu alla. Sak. Haleluya. Nambidar matra sakagalri. Next vandide. Devar atmanalli nadedukolluvavanu devara maganagirtane magalagirtare kangala mucchi hallelujah Amen.